ನಾನು ನಾಗೇಂದ್ರಪ್ಪ ಅವರಾಗಿದ್ದೇನ್ರಿ. ಮೂರ್ತಿ ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್. ಈಗ ಈ ಕೊರೋನಾ ಇದರದು ರೋಗ ಲಕ್ಷಣಗಳು ಭಿನ್ನ ಭಿನ್ನ ಆಗದ್ ಪ್ರಾರಂಭ ಆಗ್ಯಾವ ಸರ್? ಪ್ರಾರಂಭದಾಗ ಬೇರೆ, ಈಗ ಬೇರೆ, ಮತ್ತೆ ಬೇರೆ ಬೇರೆ ಆಗ್ತಾ ಇದೆ. ಇದು ಎಲ್ಲಾ ವೈರಸ್ ಬಂದಾಗ ಹಿಂಗೇನೆ ಇರೋದಾ, ಏನ್ ಇದಕ್ಕೆ ಹಿಂಗ ಆಗ್ತಿರೋದ ಅನ್ನೋದು ನನ್ಗೆ ಇದೆ ಸರ್. ಈಗ ಬೇರೆ ಬೇರೆ ಲಕ್ಷಣ ಹೇಳ್ತಾ ಇದಾರೆ. ಈಗೇನು ಇಲ್ಲ, ಶೀತ ನೆಗಡಿ ಇಲ್ಲ, ಮೈಕೈ ನೋವು ಊರಿ ಬಂದ್ರೆ ಅದು ಪಾಸಿಟಿವ್ ಆಗಿ ಬರ್ತಾ ಇದೆ ಅಂತ ಹೇಳ್ತಾ ಇದಾರೆ ಸರ್. ಈ ರೋಗ ಲಕ್ಷಣ ಹೀಗಾಗ್ಲಕ್ ಕಾರಣ ಏನು ಅಂತ ನನ್ಗೆ ಏನಿಲ್ಲ. ಇದು ಕರೋನಾ ವೈರಸ್ ರೋಗ ಲಕ್ಷಣ ಏನು ಬದಲಾಗಿಲ್ಲ. ಆದ್ರೆ ಅನೇಕ ಇತರೆ ರೋಗ ವೈರಾಣು ಕಾಯಿಲೆಗಳಿಗೂ ಇದೇ ಲಕ್ಷಣಗಳು ಕಂಡು ಬರುತ್ತೆ. ಹೀಗಾಗಿ ನಿಮಗೆ ಮೈಕೈ ನೋವು ಬಂದ ಮಾತ್ರಕ್ಕೆ ಅದು ಕೊರೋನಾ ವೈರಸ್ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಪರೀಕ್ಷೆ ಮಾಡಿ ಮಾತ್ರ ನೋಡಬೇಕು. ಪ್ರೊಫೆಸರ್ ಮೂರ್ತಿ, ಐ ಹ್ಯಾವ್ ಅ ಕ್ವೆಶ್ಚನ್. In recent times, we have heard many times in media that this might be a product byproduct of a lab. The virus might be a byproduct of a lab. What do you say about that? Well, I don't think you can say, you know, we have no evidence. There are all kinds of theories, but I would think the most likely explanation. See, this virus, you know, this is a new strain of coronavirus. New strains don't come up so quickly. So you see, it's very likely that in China, you see, Chinese people are fond of eating very exotic food. Not all Chinese eat that. A fragment of Chinese people eat some exotic food. For example, they eat snakes, you see. This is very rare. And they eat dogs. This is also very rare in the world. You know, those people who are completely, you know, like Western countries where vegetarianism is not found, still snakes are not consumed. But Chinese are very fond of eating wild animals. So there are wild animal markets in China where people come into contact with wild animals. So these viruses probably are in wild animals. You know, they are there for thousands of years. But maybe they don't quite kill the wild animal. And then in the meat market, in the, you know, zoo, animal live market. In these markets, animals are brought from the wild and kept in the market. And when a customer comes, they will either give the wild animal as such, who the customer will kill it at home, or they will kill and make it ready and give it to the person. Anyway, these live markets sell wild animals, live wild animals. Their humans are in contact with these wild animals. Then if there is one slight mutation in the virus, it may actually start infecting humans. That is probably the most likely way in which coronavirus has come to humans. That is the most reasonable explanation. But it is possible that in Wuhan, there is a virology institute. There they are studying coronavirus for ever since 1960s, when the first coronavirus was discovered. They have been studying all viruses. You see, you should study all viruses, because we have to be prepared for virus infection in the future. So they study all viruses. They are also studying coronavirus. It is possible that one of the coronavirus samples they had somehow leaked and infected a lab person, you know, scientist working in the lab, scientist or technician working in the lab, and then it spread to the whole world. It is perfectly feasible. But, you know, we don't know, you know, nobody has really. You have to go into when was the first case reported, what is, you know, you have to do the tracing, you know, what we talk about tracing. That kind of tracing research has to be done. But China will not allow anybody to come and do the research. So we don't know. You see, honest answer is we don't know. But if you ask what is the likely explanation, I would say it is an animal to human transmission. But there is one problem there. You know, I told you 2003, 2013, I may be 1 year off. It may be 2012, not 2013, but it doesn't matter. That virus originated in Saudi Arabia. Saudi Arabia doesn't have any live animal market. So how did it originate there? They don't even do research. They do research in the King Abdullah University. They do some virus research,
but not as extensive as in China. How did that virus originate? So there are unanswered questions. So the honest answer is we don't know what is the origin of the present coronavirus. It is very, my own feeling is the most likely explanation is that it jumped from an animal in the live animal market to humans. But I may be wrong. Thank you, sir. ಹಲೋ ಇನ್ಯಾರಾದ್ರೂ ಪ್ರಶ್ನೆಗಳನ್ನು ಕೇಳೋದಿದ್ರೆ ದಯವಿಟ್ಟು ಮಕ್ಕಳು ಮುಂಚೆ ಕೇಳಿ ಇದ್ರೆ ನಿಮ್ಮ ಜೊತೆ ಮಕ್ಕಳಿದ್ರೆ ಪ್ಲಾಸ್ಮಾ ಥೆರಪಿ ಕ್ಯಾನ್ ಬಿ ಡನ್ ಟು ದಿಸ್ ಕೊರೋನಾ ವೈರಸ್ ವೈ ದೇ ಆರ್ ನಾಟ್ ಡೂಯಿಂಗ್ ಅಬೌಟ್ ಇಟ್ ವೆಲ್ ಯು ಸಿ ಪ್ಲಾಸ್ಮಾ ಥೆರಪಿ ಯು ಎಕ್ಸ್ಟ್ರಾಕ್ಟ್ plasma from the blood of patients who have got cured from coronavirus, then inject it into patients. If the plasma has antibodies against coronavirus, sufficient number of antibodies against coronavirus, it may be effective. But we don't know the concentration of antibodies against coronavirus in the plasma. It is a definitely it has found to be useful in a few cases, but the experiment hasn't been done extensively. So we don't know how effective it is as a mass therapy. Also, you have to get plasma. You should get people who have been cured of coronavirus disease and then get their blood sample. You know, as I said, we don't know how effective it is. It has not been done in mass scale. So it is an option available, but it depends on how long the antibodies will stay in the coronavirus recovered patient. It may be there for 3 months, it may be there for 1 year, it may be for lifetime. There are some illnesses, like for example, chicken pox. If you get chicken pox, the antibodies will stay for a lifetime. You probably will never get chicken pox again in your lifetime. Whereas if you get common cold virus infection, within a month you can get common cold again. Your antibody titer or antibody concentration has gone down. Whatever reason it is, you will get infected again. So there are some viruses which can infect repeatedly. Whereas some viruses, if they infect once, they don't infect again. In coronavirus, we don't know. You see, if a patient has recovered, it is not a license for him to indulge in any way of life. He has to be still careful because we don't know how frequently coronavirus can make us. I mean, what is the chances of second infection with coronavirus, for which we don't have a definite answer. So even people who are cured will have to be careful. So this plasma therapy, the success of plasma therapy is not established, but it is an option. So if inactive form of coronavirus, it has been introduced in a few years back, as you said, but the advanced form of coronavirus is COVID-19. We can induce coronavirus inactive Maybe. Form in a human being so that it can cure COVID-19 too. It may not cure it may not cure to a very high extent, but it can cure to the level where the patient can be cured at a certain point. Now, can you repeat your question? I didn't quite get it. So, as you said, coronavirus is already found in China and before 90s. The inactive form of coronavirus can be introduced in human beings so that COVID-19 I understand your question now. It's a very, you know, congratulations to you. It's a very nice question. Well, there are some viruses where this trick can be done. See, you can actually, there are two forms of virus. One is very mild. Another is very virulent. That means one virus causes very mild effects. The other virus
but they are the same viruses. One is a mild form, another is a very virulent form. Then you can inject it with the mild form, and they will develop resistance against the severe form. You see, I will tell you the example: cowpox virus and smallpox virus. Smallpox virus is a killer virus in humans, whereas cowpox virus is very mild. If you inject to humans, they will not die. But if you inject cowpox virus, it gives a degree of resistance to smallpox virus. So if you take the coronavirus before 2003, that's a milder form of coronavirus. If you inject that, if antibodies develop for the more severe form of coronavirus, then that, unfortunately, that has not been demonstrated. In fact, you know, almost certainly, that if you inject the mild form of coronavirus, it will not give us resistance against the more severe form of coronavirus. See, they are antigenically sufficiently different. So it won't give us protection. Unfortunately, that option is not available. They are saying Actually, if you buy meat in a butcher shop, and that butcher has coronavirus infection, and he has sneezed over your meat, and you handle that meat, you may get infected. For that matter, if you buy vegetables, vegetable vendor has coronavirus, he is infected with coronavirus, he has sneezed over vegetables, you bring home that vegetables, you handle it, you will get coronavirus. I don't think there is anything special about meat. You see, contamination can occur through any means. In fact, people have noticed that if somebody has touched, let us say, you know, in many doors, there is a doorknob to open the door. If he has put his finger, a coronavirus patient has put his finger in his nose and then handles the doorknob, and then very quickly, within a short time, you go and handle the handle, and then you also touch your mouth or nose with your hand or eyes, you will get coronavirus infection. See, it comes from contamination. If the meat seller has no coronavirus, by eating meat, you won't get coronavirus. If you cook coronavirus meat, the virus gets inactivated. So there is no problem eating cooked meat. But if you handle the raw meat and it has a spittle from a coronavirus patient, you will get it. That will apply to vegetables also. So there is no particular risk in being a non-vegetarian. You know, non-vegetarians are not prone to higher rates of infection than vegetarians. That is certain. Okay? Thank you, sir. Did you hear my answer? Or was it cut off? ಡಿಎನ್ಎ ಅನ್ನುವಂಥದ್ದು ಇಟ್ ಇಸ್ ನಥಿಂಗ್ ಬಟ್ ಈಗ ವೈರಸ್ ಮತ್ತೆ ವೈರಸ್ ಇಸ್ ನಥಿಂಗ್ ಬಟ್ ಡಿಎನ್ಎ ಅಂತ ಹೇಳ್ತೀವಿ ನಾವು. ಡಿಎನ್ಎ ಮೀನ್ಸ್ ಡಿಆಕ್ಸಿರೈಬೋಸ್ ನ್ಯೂಕ್ಲಿಕ್ ಆಸಿಡ್. ನಾವು ಈ ಆಸಿಡ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸ್ಟ್ರಾಂಗ್ ಬೇಸ್ ಏನಾದ್ರೂ ಮೀಡಿಯಂ ಹಾಕಿ ಈ ವೈರಸ್ ಅನ್ನ ಕಿಲ್ ಮಾಡಬಹುದಾ ಅನ್ನುವಂಥದ್ದು ಒಂದು ಕ್ವೆಶನ್ ಸರ್. ಅಲ್ಲ, ನೀವು ಏನ್ ಮಾಡಿದ್ರು ವೈರಸ್ ಡಿಎನ್ಎ ಎಲ್ಲ ವೈರಸ್ ಅಲ್ಲೂ ಡಿಎನ್ಎ ಇಲ್ಲ. ಫಾರ್ ಎಕ್ಸಾಂಪಲ್ ಕರೋನಾ ವೈರಸ್ ಆರ್ಎನ್ಎ ವೈರಸ್. ಎನಿವೇ, ಡಿಎನ್ಎ ನಾಶ ಮಾಡೋದಕ್ಕೆ ಯಾವ್ದನ್ನು ಉಪಯೋಗಿಸ್ತಿರೋ ಅದು ನಮ್ ಡಿಎನ್ಎ ನಾಶ ಮಾಡ್ಬಿಡುತ್ತಲ್ಲ. ನೀವು ಯಾಕ ಆ ಡಿಎನ್ಎ ನಮ್ ಡಿಎನ್ಎ ಡಿಎನ್ಎ ವೈರಸ್ ಒಂದು ಇನ್ಫೆಕ್ಷನ್ ಮಾಡಿದೆ ಅಂತ ಇಟ್ಕೊಳ್ಳೋಣ. ನಮ್ಮ ಡಿಎನ್ಎನು ಅದೇ ಡಿಎನ್ಎನೆ, ಅದೇ ತರ ರಚನೆ ಇರೋದು, ಅದೇ ತರ ಗುಣ ಇರೋದು. ಇದೇ ಒಂದು ಪ್ರಾಬ್ಲಮ್. ಈ ಯಾವುದೇ ಕಾಯಿಲೆ ವಾಸಿ ಮಾಡಬೇಕಾದ್ರು, ಇವಾಗ HIV ಬಂತು ಇಟ್ಕೊಳ್ಳೋಣ, ಹ್ಯೂಮನ್ ಇಮ್ಯುನೋ ಡೆಫಿಷಿಯನ್ಸಿ ವೈರಸ್. ಆ ವೈರಾಣು ಇನ್ಫೆಕ್ಷನ್ ಬಂದ್ರೆ, ನಾವು ಇವಾಗ ಉಪಯೋಗಿಸ್ತಾ ಇರೋ ಔಷಧಿ ಇದೆಯಲ್ಲ, ಅದು ಆ ವೈರಾಣುವಿನ ಆರನೇ ಡಿಪೆಂಡೆಂಟ್ ಆರನೇ ಪಾಲಿಮರೇಸ್, ಅಂದ್ರೆ ಆರನೇ ಆಧಾರಿತ ಆರನೇ ಪಾಲಿಮರೇಸ್, ಆರನೇ ಸಂಶ್ಲೇಷಣ ಕಿಣ್ವ. ಆ ಕಿಣ್ವದ ಕೆಲಸವನ್ನ ನಾಶ ಮಾಡುವಂತ ಔಷಧಿ ಉಪಯೋಗಿಸ್ತೀವಿ. ಆದ್ರೆ ಆರನೇ ಡಿಪೆಂಡೆಂಟ್ ಆರನೇ ಪಾಲಿಮರೇಸ್ ನಮ್ ದೇಹಕ್ಕೆ ಬೇಕಾಗಿಲ್ಲ. ನಮ್ಮ ದೇಹದ ಸಹಜ ಕ್ರಿಯೆ ಒಳಗೆ ಆರನೇ ಡಿಪೆಂಡೆಂಟ್ ಆರನೇ ಪಾಲಿಮರೇಸ್ ಇಲ್ಲ. ಹಾಗೆ ನಮಗೆ ಬೇರೆ ಇರುವಂತಹದ್ದು, ಆದ್ರೆ ಒಂದು ವೈರಾಣುವಿಗಾಗಲಿ ಬ್ಯಾಕ್ಟೀರಿಯಾ ಆಗಲಿ ಬೇಕಾಗುವಂತ ಒಂದು ಸಂದರ್ಭ ಇದ್ರೆ, ಆ ಸಂದರ್ಭ ಅಂದ್ರೆ ಅಣು ಇದ್ರೆ ಅದನ್ನ ಬಳಸ್ಕೊಂಡು ನಾವು ಔಷಧಿ ಮಾಡಬಹುದು. ನೀವು ಡಿಎನ್ಎನೆ ನಾಶ ಮಾಡುವಂತಹದ್ದು ಅಂದ್ರೆ ನಮ್ಮನ್ನು ನಾಶ ಮಾಡಿಬಿಡುತ್ತೆ.
ಶಸ್ತ್ರ ಶತ್ರು ಸಂಹಾರ ಜೊತೆಗೆ ಮಿತ್ರ ಸಂಹಾರವೂ ನಡೆದುಬಿಡುತ್ತೆ. ಹೀಗಾಗಿ ಅದು ಔಷಧಿ ಆಗೋದಿಲ್ಲ. ಪ್ರೊಫೆಸರ್ ಮೂರ್ತಿ ಅವರೇ, ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಕ್ವಶನ್ ಇದೆ. ಇಸ್ ಇಟ್ ರಿಯಲಿ ಪಾಸಿಬಲ್ ಫಾರ್ ಹ್ಯೂಮನ್ಸ್ ಟು ಮಾಡಿಫೈ ಆರ್ ಕ್ರಿಯೇಟ್ ಅ ನ್ಯೂ ಸ್ಟ್ರೈನ್ ಆಫ್ ಕೊರೋನಾ ವೈರಸ್ ಆರ್ ಎನಿ ಕೈಂಡ್ ಆಫ್ ವೈರಸ್? ಎನಿ ಒನ್ ಟ್ರೈಡ್ ಇಟ್ ಬಿಫೋರ್? ಡೆಫಿನೆಟ್ಲಿ ಪಾಸಿಬಲ್. ಒಂದು ಹೊಸ ವೈರಾಣು ಇನ್ನೂ ಹೆಚ್ಚು ಹಾನಿ ಮಾಡುವಂತ ವೈರಾಣುವನ್ನು ಸೃಷ್ಟಿ ಮಾಡೋದು ನಮ್ಗೆ ಸಾಧ್ಯ ಇದೆ. ವೆಲ್, ಯು ಸಿ, ವೈರಾಣುವಿನ ಸೃಷ್ಟಿ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ನೀವು ಯುದ್ಧ ಸ್ವತಂತ್ರವಾಗಿ ಉಪಯೋಗಿಸ್ಬೋದು. ಒಂದು ಭಯಂಕರ ವೈರಾಣುವನ್ನು ಸೃಷ್ಟಿ ಮಾಡಿ ಶತ್ರು ದೇಶದ ಮೇಲೆ ಬಿಟ್ಟು ಬಂದ್ಬಿಡ್ತೀವಿ ಇಟ್ಕೊಳ್ಳೋಣ. ಅವಾಗ ಅವರಲ್ಲಿ ಬಹಳ ಜನ ಸಾಯ್ತಾರೆ, ನಮ್ಗೆ ಜಯ ಆಗುತ್ತೆ ಅಂತ ಮಾಡ್ಕೋತೀವಿ. ಆದ್ರೆ ಆ ವೈರಾಣು ಯಾವ ರೀತಿ ಪ್ರಪಂಚದಲ್ಲಿ ಹರಡುತ್ತೆ ಅನ್ನೋದು ಗೊತ್ತಿಲ್ಲ. ನೀವು ಬ್ರಹ್ಮಾಸ್ತ್ರ ಬಿಟ್ಟರೆ ಅದು ವಾಪಸ್ ಬಂದು ನಮಗೆ ಹೊಡೆದ್ರೆ, ಹಾಗೆ ನೀವು ಜೈವಿಕ ತಂತ್ರ ಉಪಯೋಗಿಸಿದ್ರೆ ನಿಮ್ಗೆ ಏನ್ ಪರಿಣಾಮ ಆಗುತ್ತೆ ಅನ್ನೋದು ಹೇಳಕ್ ಬರಲ್ಲ. ಇವಾಗ ಚೀನಾದಿಂದ ಹೊರಡ್ತು ಈ ಕರೋನಾ ವೈರಾಣು. ಚೀನಾ ದೇಶದಲ್ಲಿ ಮಾಡಿದ ಹಾನಿಗಿಂತಲೂ 10 ಪಟ್ಟ ಹಾನಿಯನ್ನ ಹಲವಾರು ದೇಶಗಳಲ್ಲಿ ಮಾಡಿದೆ. ಇವಾಗಾಗಲೇ ಚೀನಾಗಿಂತಲೂ ಹೆಚ್ಚು ಹಾನಿ ಅನುಭವಿಸಿರುವಂತ ದೇಶಗಳು ಅಂದ್ರೆ ಭಾರತ, ರಷ್ಯಾ, ಇಟಲಿ, ಸ್ಪೇನ್, ಅಮೇರಿಕ, ಸಂಯುಕ್ತ ಸಂಸ್ಥಾನ, ಯುನೈಟೆಡ್ ಸ್ಟೇಟ್ಸ್, ಬ್ರೆಜಿಲ್, ಅರ್ಜೆಂಟೀನಾ, ಎಷ್ಟೋ ದೇಶಗಳು ಚೀನಾಗಿಂತೂ ಹೆಚ್ಚು ಅಪಾಯ ಅನುಭವಿಸಿದೆ. ಚೀನಾನು ಸಾಕಷ್ಟು ಅಪಾಯ ಅನುಭವಿಸಿದೆಯಲ್ಲ. ಹೀಗಾಗಿ ಇಂಥ ಜೈವಿಕ ಅಸ್ತ್ರಗಳನ್ನು ಮಾಡೋದ್ರಲ್ಲಿ ನೀವೇ ಎಷ್ಟು ತೊಂದರೆ ಸಲ್ಲಿಸ್ತೀರಿ ಅನ್ನೋದು ತಿಳಿದಿರೋದಿಲ್ಲ. ಹೀಗಾಗಿ ಯಾರಾದರೂ ಆಗ್ಲಿ ಈ ಜೈವಿಕ ಅಸ್ತ್ರ ಉಪಯೋಗಿಸುವಂತ ಸಾಧ್ಯತೆ ಬಹಳ ಕಡಿಮೆ. ಯಾಕೆಂದ್ರೆ ತಮಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ತಿಳಿದಿಲ್ಲದೆ ಇರೋದ್ರಿಂದ. ಈ ಕೆಮಿಕಲ್ ವೆಪನ್ ಇದೆಯಲ್ಲ, ಒಂದು ರಾಸಾಯನಿಕ ವಸ್ತುವನ್ನ ಸಿಂಪಡಿಸ್ಬಿಟ್ಟು ಜನಗಳಿಗೆ ಕಷ್ಟ ಕೊಡುವಂತಹದ್ದು, ಆ ರಾಸಾಯನಿಕ ವಸ್ತು ಸಾಂಕ್ರಾಮಿಕ ಆಗೋದಿಲ್ಲ. ಅಲ್ಲಿ ಎಲ್ಲಿ ಹಾಕ್ತಿರೋ ಅಲ್ಲಿ ಮಾತ್ರ ಪರಿಣಾಮ ಮಾಡುತ್ತೆ. ಈ ವಿಯೆಟ್ನಾಂ ಯುದ್ಧದಲ್ಲಿ ಅಮೆರಿಕ ಕೆಮಿಕಲ್ ವೆಪನ್ಸ್ ಉಪಯೋಗಿಸಿತ್ತು. ಅದನ್ನ ಬೇಕಾದ್ರೂ ಉಪಯೋಗಿಸ್ಬೋದು, ಆದ್ರೆ ಜೈವಿಕ ಅಸ್ತ್ರವನ್ನು ಉಪಯೋಗಿಸೋದು ಬಹಳ ಅಪಾಯ. ಹೀಗಾಗಿ ಬಹುಶಃ ಯಾರೂ ಅದನ್ನು ಮಾಡಿಲ್ಲ. ಇದು ಬೇಕಂತಲೇ ಕೆಲವು ಅದು ಒಂದು ವಾದ ಇದೆ. ಚೈನಾ ಬೇಕಂತಲೇ ಕೊರೋನಾ ವೈರಸ್ ಅನ್ನು ಅಭಿವೃದ್ಧಿಪಡಿಸಿ ಪ್ರಪಂಚಕ್ಕೆ ಬಿಡುಗಡೆ ಮಾಡಿದೆ ಅಂತ. ಅಂತ ಸಾಧ್ಯತೆ ಬಹಳ ಕಡಿಮೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರೋಲ್ಲ ಎಷ್ಟು ಮಟ್ಟಿಗೆ ತಮಗೆ ಅಪಾಯ ಆಗುತ್ತೆ ಅಂತ. ಜೊತೆಗೆ ಈ ಸೋಂಕು ಯಾವುದೋ ದೇಶದಲ್ಲಿ ಮೊದಲು ಹರಡಲಿಲ್ಲ, ಚೈನಾದಲ್ಲೇ ಮೊದಲು ಹರಡ್ತು. ಹೀಗಾಗಿ ಇದು ಬಹುಶಃ ಉದ್ದೇಶಪೂರ್ವಕವಾಗಿ ಮಾಡಿರೋದಲ್ಲ, ಆಕಸ್ಮಿಕವಾಗಿ ಬಂದಿರುವಂತ ವೈರಾಣು ಅಂತ ನಾವು ಸಹಜವಾಗಿ ಊಹೆ ಮಾಡಬಹುದು. ಸರ್, ನಿರ್ಮಲಾ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ. ಈ ವೈರಸ್ಗಳು ತಮ್ಮ ಜೆನೆಟಿಕ್ ಇನ್ಫಾರ್ಮೇಶನ್ ಅನ್ನ ಬದಲಾಯಿಸ್ತಾ ಹೋಗ್ತಿವಿ ಅಂತ ನೀವು ಹೇಳಿದ್ರಿ. ಹೀಗೆ ಬದಲಾಗಿ ಈ ಕೊರೋನಾ ವೈರಸ್ ಇನ್ನೂ ಅಪಾಯಕಾರಿ ಆಗ್ಬೋದಾ ಅಂತ ಅವ್ರ ಪ್ರಶ್ನೆ. ಆಗ್ಬೋದು, ಅಲ್ಲ ನಾವು ಬದಲಿಸೋಲ್ಲ, ಪ್ರಕೃತಿ ಬದಲಿಸುತ್ತೆ. ನಾವು ಯಾವ ವಿಜ್ಞಾನಿನೂ ಇದನ್ನು ಇನ್ನೂ ಹೆಚ್ಚು ಅಪಾಯಕಾರಿ ಇರುವಂತಹ ಬದಲಾವಣೆಯನ್ನ ಮಾಡೋದಕ್ಕೆ ಪ್ರಯೋಗ ಮಾಡೋದಿಲ್ಲ, ಬಹುಶಃ ಮಾಡೋದಿಲ್ಲ. ಯು ಸಿ, ಅದು ಬಹಳ ಅಪಾಯಕಾರಿ, ಯಾರು ಅದನ್ನ ನಮ್ಗೆ ಉದ್ದೇಶಪೂರ್ವಕವಾಗಿ ಮಾಡೋದಿಲ್ಲ. ಆದ್ರೆ ಪ್ರಕೃತಿ ವೈರಾಣುಗಳಲ್ಲಿ ಸಹಜವಾಗಿ ಬದಲಾವಣೆಗಳನ್ನು ತರುತ್ತೆ. ಅಂದ್ರೆ ಈ ವಿಕಾಸ ಇದೆಯಲ್ಲ, ಜೀವ ವಿಕಾಸ, ಅದರ ಹಾದಿ ಒಳಗೆ ವೈರಾಣುಗಳು ಬದಲಾಗ್ತಾ ಹೋಗುತ್ತೆ. ಅವುಗಳಲ್ಲಿ ಒಂದು ಜಾತಿ, ಒಂದು ಉಪಜಾತಿ ಇನ್ನು ಹೆಚ್ಚಿನ ಸೋಂಕು ತರಬಹುದು. ಈ ನಾನು ಮುಂಚೆನೆ ಹೇಳಿದಾಗೆ 1965ನೇ ದಶಕದಲ್ಲೇ ಕರೋನಾ ವೈರಾಣು ಬಗ್ಗೆ ನಮಗೆ ಪರಿಚಯ ಆಗಿತ್ತು. ಆದ್ರೆ ಅದು ಅಷ್ಟು ಹೆಚ್ಚು ಅಪಾಯಕಾರಿಯಾಗಿರಲಿಲ್ಲ. ಆದ್ರೆ ಇನ್ನೊಂದು ಅದರ ಉಪಜಾತಿ 1903ರಲ್ಲಿ 1912ರಲ್ಲಿ ಹೊರಡ್ಬಿಟ್ಟು ಬಹಳ ಅಪಾಯ ಉಂಟು ಮಾಡಿತು. ಅಂದ್ರೆ ಕರೋನಾ ವೈರಾಣು ಹೊಸ ತಳಿ ಉತ್ಪತ್ತಿ ಆಗಿದೆ ಅಂತಾನೆ ಅರ್ಥ. ಅದೇ ರೀತಿ ಮುಂದೆ ಇನ್ನೂ ಭಯಂಕರವಾದ ಕರೋನಾ ವೈರಾಣು ಬರ್ಬೋದು, ಅಥವಾ ಇನ್ಯಾವುದೋ ಜಾತಿಯ ವೈರಾಣು ಬರ್ಬೋದು. ಕರೋನಾ ವೈರಾಣುನೇ ಆಗ್ಬೇಕು ಅಂತಿಲ್ಲ, ಇನ್ಯಾವುದೋ ವೈರಾಣು ಮತ್ತೆ ಅತ್ಯಂತ ಅಪಾಯಕಾರಿಯಾಗಿ ಪ್ರಪಂಚದಲ್ಲಿ ಹರಡೋ ಸಾಧ್ಯತೆ ಇದೆ. ಈ ಕಾಯಿಲೆಗಳು ಯಾವಾಗ ಬೇಕಾದ್ರೂ ನಮ್ಗೆ ಬರಬಹುದು. ಅದಕ್ಕೆ ನಾವು ಅದನ್ನ ಎದುರಿಸೋದಕ್ಕೆ ನಾವು ವೈಜ್ಞಾನಿಕವಾಗಿ ಸನ್ನದ್ಧರಾಗಿರ್ಬೇಕು. ಇದು ಯಾವತ್ತೂ ಇರೋ ನಮಗೆ ಇರೋ ಸಮಸ್ಯೆನೇ. ಈ ಸಮಸ್ಯೆ ಹೋಗೋದಲ್ಲ, ನಮ್ಮ ನಾಗರಿಕತೆ ಇರೋವರೆಗೂ ಇಂತಹ ಸಮಸ್ಯೆಗಳು ಇದ್ದೇ ಇರುತ್ತೆ. ಅದನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾವು ವೈಜ್ಞಾನಿಕವಾಗಿ ಮುಂಚೂಣಿಯಲ್ಲಿರಬೇಕು. ಬರಬಹುದು ಇನ್ನೂ ಆಘಾತಕಾರಿಯಾದಂತಹ ವೈರಾಣುಗಳ ಕಾಯಿಲೆ ನಮ್ಗೆ ಬರಬಹುದು. ಅದು ಕರೋನಾ ಆಗಿರ್ಬೋದು, ಇನ್ನೊಂದೇ ವೈರಾಣು ಆಗಿರ್ಬೋದು.
ಬರಬಹುದು ಏನು ಬಂದೇ ಬರುತ್ತೆ ಮುಂದೆ ಒಂದಾನೊಂದು ದಿವಸ ಬಂದೇ ಬರುತ್ತೆ ಅದನ್ನು ಎದುರಿಸೋದಕ್ಕೆ ನಾವು ಸಿದ್ಧವಾಗಿರ್ಬೇಕು ಆಯುರ್ವೇದ ಔಷಧಿ ಕಂಡಿಡಿದರೆ ಈ ಕೊರೋನಾ ವೈರಸ್ ಗೆ ಅಥವಾ COVID-19 ಗೆ ಅಂತ ಹೇಳ್ತಾರೆ ಅದು ನಿಜನಾ ನಿಜ ನಿಜ ಅಲ್ಲ ಅಂತ ಹೇಳೋದಕ್ಕೆ ಮುಂಚೆ ಏನ್ ಹೇಳ್ಬೇಕು ಅಂದ್ರೆ ಯಾರಾದ್ರೂ ಔಷಧಿ ಕಂಡಿಡಿದೀನಿ ಅಂತ ಹೇಳಿಕೆ ಕೊಟ್ರೆ ಆ ಕಂಡಿಡಿದಿರೋ ಔಷಧಿಯನ್ನ ಪರೀಕ್ಷೆ ಮಾಡಿದಾರ ಆ ಪರೀಕ್ಷೆ ಮಾಡೋರನ್ನ ಇನ್ನೊಬ್ರು ನಿಂತು ಪರೀಕ್ಷಿಸಿ ಆ ಪರೀಕ್ಷೆ ಮಾಡೋರನ್ನೇ ಪರೀಕ್ಷಿಸಿ ಅವ್ರು ಪರೀಕ್ಷೆ ಮಾಡಿರೋ ಸರಿ ಇದೆಯಾ ಅಂತ ತಿಳ್ಕೋಬೇಕು ಹಾಗಾಗೋವರೆಗೂ ಯಾರೋ ಒಬ್ರು ಇವ ನಾನು ಬಂದು ನನ್ನ ಹತ್ರ ಕೊರೋನಾ ವೈರಸ್ ಗೆ ಔಷಧಿ ಇದೆ ನಾನು ಹೇಳಿದ ಮಾತ್ರಕ್ಕೆ ಯಾರು ನನ್ನ ನಂಬೋದಿಲ್ಲ ಅದನ್ನ ನೀವು ವೈಜ್ಞಾನಿಕ ಪತ್ರಿಕೆ ಒಳಗೆ ಪ್ರಕಟಿಸ್ಬೇಕು ನಾನು ಹೀಗೆ ಪರೀಕ್ಷೆ ಮಾಡಿದೆ ಈ ತರ 1,000 ಜನ ಕೊರೋನಾ ವೈರಸ್ ಸೋಂಕಿತರಿಗೆ ಅದರಲ್ಲಿ 500 ಜನಕ್ಕೆ ಔಷಧಿ ಕೊಟ್ಟೆ 500 ಜನಕ್ಕೆ ಔಷಧಿ ಕೊಡ್ಲಿಲ್ಲ ಆ ಕೊಡ್ಲಿಲ್ಲ ಅಂದ್ರೆ ಅದೇ ತರ ನೀವು 500 ಜನಕ್ಕೆ ಚಿಕಿತ್ಸೆ ಕೊಟ್ಟೆ 500 ಜನಕ್ಕೆ ಚಿಕಿತ್ಸೆ ಕೊಡ್ಲಿಲ್ಲ ಚಿಕಿತ್ಸೆ ಕೊಟ್ಟ 500 ಜನರಲ್ಲಿ ಯಾರು ಸಾಯಲಿಲ್ಲ ಚಿಕಿತ್ಸೆ ಕೊಡದೆ ಇರೋ 500 ಜನರಲ್ಲಿ 100 ಜನ ಸತ್ತವರು ಇದನ್ನ ನೀವು ಸಾಬೀತುಪಡಿಸ್ಬೇಕು ಹಾಗೆ ಸಾಬೀತುಪಡಿಸಿ ಅದನ್ನ ವೈಜ್ಞಾನಿಕ ಪತ್ರಿಕೆ ಒಳಗೆ ಪ್ರಕಟಿಸೋವರೆಗೂ ನೀವು ಹೇಳೋದನ್ನ ಯಾರು ನಂಬೋದಿಲ್ಲ ಆತರ ನಂಬಿಕೆ ಇರೋಂತ ಚಿಕಿತ್ಸೆ ಯಾರು ಮಾಡಿಲ್ಲ ಹೇಳಿದ್ದಾರೆ ಇವಾಗ ಪತಂಜಲಿನವರು ಆ ಪತಂಜಲಿ ಅಲ್ಲ ಅವ್ರ ಹೆಸರು ಏನೋ ಅಂದ್ರೆ ಪತಂಜಲಿ ಅಂತ ಅವರ ಸಂಸ್ಥೆ ಅವರು ನಾವು ಕೊರೋನಾ ವೈರಸ್ ಗೆ ಔಷಧಿ ಕಂಡಿದ್ದೀವಿ 100ಕ್ಕೆ 100 ಭಾಗ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ಕೊಂಡಿದ್ದಾರೆ ಆದ್ರೆ ಅವರ ಸಂಶೋಧನೆ ಯಾವ ಪತ್ರಿಕೆ ಒಳಗೂ ಪ್ರಕಟವಾಗಿಲ್ಲ ಅವರು ಯಾವ ರೀತಿ ಒಳಗೆ ಈ ಔಷಧಿ ಕೆಲಸ ಮಾಡುತ್ತೆ ಅನ್ನೋದನ್ನ ಸಾಬೀತುಗೊಳಿಸಿದೀವಿ ಹ್ಯಾಗ್ ಪ್ರೂವ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ವಿಶದವಾದ ವಿವರಣೆ ಕೊಟ್ಟಿಲ್ಲ ಹೀಗಾಗಿ ಅವರು ಔಷಧಿಗೆ ಈಗ ಮಾನ್ಯತೆ ಇಲ್ಲ ಕೌಶ್ ಕೆಲಸ ಮಾಡ್ಬೋದು ಅವರು ಅದು ಆದ್ರೆ ಕೆಲಸ ಮಾಡುತ್ತೆ ಅಂತ ನೀವು ವೈಜ್ಞಾನಿಕವಾಗಿ ತೋರಿಸ್ಬೇಕು ಅಲ್ಲಿವರೆಗೂ ನಾವು ನಂಬ್ಕೊಳ್ಳೋದು ನಮ್ಮ ಹುಂಬತನ ಆಗುತ್ತೆ ಅವ್ರು ಇವಾಗಲೂ ಅವ್ರು ತೋರಿಸಿದ್ದಾರೆ ಅವಾಗ ಔಷಧಿ ಬಳಸ್ತೀವಿ ನಾವು ಹೀಗಾಗಿ ಯಾರೋ ಹೇಳೋದು ನಾವು ನಂಬಕ್ಕಾಗೋದಿಲ್ಲ ಆಯ್ತಾ ಹಲೋ ಅಷ್ಟ ಹಲೋ ಹಲೋ ಕೊರೋನಾ ವೈರಸ್ ನಿರ್ಜೀವ ವಸ್ತು ಮೇಲೆ ಎಷ್ಟು ಸಮಯ ತನಕ ಜೀವಂತ ಇರುತ್ತೆ ಎಷ್ಟು ಸಮಯದವರೆಗೆ ಒಂದು ದಿವಸ ಇರಬಹುದು ಅಂತ ಊಹೆ ಬಟ್ ಅದ್ರ ಬಗ್ಗೆ ನಿಖರವಾದ ಮಾಹಿತಿ ನಮಗಿಲ್ಲ ಸುಮಾರು ಒಂದ್ ದಿವಸ ಇರ್ಬೋದು ಯಾವ್ದ್ರ ಮೇಲೆ ಅದಿದೆ ಅನ್ನೋದ್ರ ಮೇಲೆ ಹೋಗುತ್ತೆ ಇವಾಗ ಕೆಲವು ವಸ್ತುಗಳ ಮೇಲೆ ಹೆಚ್ಚು ಸಮಯ ಇರ್ಬೋದು ಕೆಲವು ವಸ್ತುಗಳ ಮೇಲೆ ಕಡಿಮೆ ಸಮಯ ಇರ್ಬೋದು ಆ ವಸ್ತು ಯಾವ ರೀತಿ ಇದು ಅನ್ನೋದ್ರ ಮೇಲೆ ಹೋಗುತ್ತೆ ಇವಾಗ ಉದಾಹರಣೆಗೆ ನೀವು ಒಂದು ಇವಾಗ ಒಂದೇ ಇದನ್ನ ಒಂದೇ ಭಾಗವನ್ನ ಜನ ಮುಟ್ಟೋದು ಅಂದ್ರೆ ತುಂಬಾ ಜನಸಂದಣಿ ಇರುವಂತ ಬಿಲ್ಡಿಂಗ್ ಅಲ್ಲಿ ಲಿಫ್ಟ್ ಇರುತ್ತೆ ಇಟ್ಕೊಳ್ಳೋಣ ಆ ಲಿಫ್ಟ್ ಅನ್ನು ಪದೇ ಪದೇ ಜನ ಉಪಯೋಗಿಸ್ತಾ ಇರ್ತಾರೆ ಅವಾಗ ಆ ಲಿಫ್ಟ್ ಇನ ಸ್ಟಾರ್ಟ್ ಟು ಸ್ಟಾಪ್ ಬಟನ್ಗಳಿರುತ್ತಲ್ಲ ಯಾವ್ಯಾವ ಮಾಡಿ ಹೋಗ್ಬೇಕು ಆಮೇಲೆ ಲಿಫ್ಟ್ ಅನ್ನು ತೆಗೀರಿ ಅಂತ ಆ ಬಟನ್ ಅನ್ನು ಜನ ತುಂಬಾ ಸಲ ಮುಟ್ತಾ ಇರ್ತಾರೆ ಅಂತ ಬಟನ್ ನ ಮೇಲೆ ನಿಮಗೆ ವೈರಾಣು ಸೋಂಕಿತ ವ್ಯಕ್ತಿ ಮುಟ್ಟಿದ್ರೆ ಆ ನಾಬ್ ಅನ್ನ ನೀವು ಆ ದಿವಸ ಬಳಸೋದು ಒಳ್ಳೇದಾಗೋದಿಲ್ಲ ಅದು ಎಷ್ಟು ಟೈಮ್ ಇರುತ್ತೆ ಅನ್ನೋದು ನಮಗೆ ನಿಖರವಾಗಿ ಗೊತ್ತಿಲ್ಲ ಅದು ಒಂದ್ ದಿವಸ ಇರಬಹುದು ಅದು ಊಹೆ ಹೊರತು ನಿಜವಾಗ್ಲೂ ಪ್ರಯೋಗ ಮಾಡಿ ನೋಡಿ ತಿಳಿದಿದ್ದಲ್ಲ ಆದ್ರೆ ಈ ಒಂದು ಸೋಂಕಿತ ವ್ಯಕ್ತಿ ಮುಟ್ಟಿರುವಂತ ಜಾಗ ನೀವು ಮುಟ್ಟಿದ್ರೆ ನಿಮ್ಗೆ ಸೋಂಕು ಹರಡಬಹುದು ಅನ್ನೋದ್ರ ಬಗ್ಗೆ ನಿಖರವಾದ ಮಾಹಿತಿ ಇದೆ ಅದರಲ್ಲಿ ಅನುಮಾನ ಇಲ್ಲ ಇವು ನಾನು ಮುಂಚೆನೆ ಹೇಳಿದ್ದಲ್ಲ ತರಕಾರಿ ನೀವು ಕೊಂಡ್ಕೊಂಡಾಗ ಆ ತರಕಾರಿ ವ್ಯಾಪಾರಿಗೆ ಸೋಂಕಿದ್ದು ಅವನು ಅಕ್ಷಿ ಬಿಟ್ಟಿದ್ರೆ ಜೋರಾಗಿ ಅಕ್ಷಿ ಬಿಟ್ಟು ಅವನು ಸಿಂಪಡಿಸ್ತಿದ್ರೆ ಆ ತರಕಾರಿ ಮೇಲೆ ತನ್ನ ಜೊಲ್ಲನ್ನ ಆ ಜೊಲ್ಲಲ್ಲಿ ನಿಮಗೆ ವೈರಾಣು ಕಾಯಿಲೆ ಬರುತ್ತೆ ನೀವು ಅದನ್ನು ಮುಟ್ಟಿದ್ರೆ ನಿಮ್ಗೆ ಬರುತ್ತೆ ಅನುಮಾನ ಇಲ್ಲ ಅಷ್ಟರ ಮಟ್ಟಿಗೆ ನೀವು ಆ ತರಕಾರಿ ಇದೆ ಮಾರ್ಕೆಟ್ ಇಂದ ತಂದು ಮನೆ ಒಳಗೆ ತೊಯ್ಯೋಕೆ ಮುಂಚೆ ಅದನ್ನು ಮುಟ್ಟಿದ್ರೆ ಅಷ್ಟು 1/2 ಗಂಟೆ 1 ಗಂಟೆ ವೈರಾಣು ಅದರಲ್ಲಿ ಇರುತ್ತೆ ಒಂದ್ ದಿವಸದ ಮೇಲೆ ಇರುತ್ತೋ ಇಲ್ಲೋ ಅನ್ನೋದನ್ನ ಹೇಳೋದು ಕಷ್ಟ ಸರ್ ಕೊಟ್ರೇಶ್ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ ಈ ಕೊರೋನಾ ವೈರಸ್ ಹಿಂದೆ ಕೂಡ ಇದ್ರು ಕೂಡ ಈಗ ಯಾಕೆ ಅದು ಹರಡ್ತಿದೆ ಅಂತ ಕೇಳ್ತಿದ್ದಾರೆ ಅಂದ್ರೆ ಎರಡು ವೈರಾಣು ಒಂದೇ ಅಲ್ಲ ಎರಡು ಒಂದೇ ಜಾತಿಗೆ ಸೇರಿರೋದು ಇವಾಗ ನಾವು ಮನುಷ್ಯರಿದೀವಪ್ಪ ನೀವು ಒಂಥರ ಕಾಣ್ತಾ ಇದ್ದೀರಿ ಚೀನಾದಲ್ಲೂ ಮನುಷ್ಯರಿದ್ದಾರೆ ಅವ್ರು ಬೇರೆ ತರ ಕಾಣ್ತಾರೆ ಇನ್ನೇನು ನಮ್ಗೆ ಹುಲ್ಸಾಗಿ ಗಡ್ಡ ಬೆಳೆಯುತ್ತೆ ಅವ್ರಿಗೆ ಗಡ್ಡನೇ ಬೆಳೆಯೋಲ್ಲ
ಬರೀ ಇಬ್ರು ಮನುಷ್ಯರೇ. ಆ ರೀತಿ ಈವಾಗ ಬಂದಿರೋ ಕರೋನಾ ವೈರಸ್, ಹಿಂದೆ ಬಂದಿದ್ದ ಕರೋನಾ ವೈರಸ್ ಒಂದೇ ವೈರಾಣು ಜಾತಿಗೆ ಸೇರಿದ್ರು ಅವುಗಳ ಉಪಜಾತಿಗಳು ಬೇರೆ. ಒಂದು ಮರಣಾಂತಿಕ ಕಾಯಿಲೆ ಬರ್ಸುತ್ತೆ, ಇನ್ನೊಂದು ಬರೀ ನೆಗಡಿ ಕೆಮ್ಮು ಬರ್ಸುತ್ತೆ. ಒಂದೇ ವೈರಾಣು ಅಲ್ಲ ಅದು, ಅದು ವೈರಾಣುವಿನ ಬೇರೆ ಬೇರೆ ಉಪಜಾತಿಗಳು ಅವುಗಳು. ಇವ ನಮಗೂ ಚೀನಾದ ಚೀನಾದವರಿಗೂ ವ್ಯತ್ಯಾಸ ತರ ಸಹಜವಾಗಿ ಒಂದು ವೈರಾಣು ಒಂದು ವೈರಾಣುವಿನ ಉಪಜಾತಿಗೂ ಅದೇ ವೈರಾಣುವಿನ ಇನ್ನೊಂದು ಉಪಜಾತಿಗೂ ಸಹಜವಾದ ವ್ಯತ್ಯಾಸ ಇರುತ್ತೆ. ಅದರಿಂದಾಗಿ ಈ ವೈರಾಣು ಹೆಚ್ಚು ಸುಲಭವಾಗಿ ಹರಡಿ ತೊಂದರೆ ಮಾಡುವಂತ ವೈರಾಣು ಆಗಿದೆ. ಪ್ರೊಫೆಸರ್ ಮೂರ್ತಿ ಅವರ ಪ್ರಶ್ನೆ ಇದೆ. ಈಗ ನಾವು ಕೋವಿಡ್ ನ ತಡೆಗಟ್ಟುವ ಕ್ರಮಗಳಲ್ಲಿ ಒಂದನ್ನು ಹೇಳಿದರೆ ಸ್ಯಾನಿಟೈಸರ್ ನ ಬಳಸಬೇಕು, ಸ್ಯಾನಿಟೈಸರ್ ನ ಹ್ಯಾಂಡ್ ಮೇಲೆ ಬಳಸಬೇಕು, ಅದರಿಂದ ಕೈಯಲ್ಲಿರೋ ವೈರಸ್ಗಳು ಸತ್ತೋಗ್ತವೆ ಅಂತ. ಸೊ ಒಂದ್ ಎಕ್ಸ್ಪ್ಲನೇಷನ್ ಏನು ಅಂದ್ರೆ, ಆ ಸ್ಯಾನಿಟೈಸರ್ ಅಲ್ಲಿರೋ ಕಂಟೆಂಟ್ ಅನ್ನೇ ನಾವು ಮೆಡಿಸಿನ್ ಆಗಿ ಬಳಸಬಹುದಾ? ಇಲ್ಲ, ಯಾಕೆಂದ್ರೆ ಸ್ಯಾನಿಟೈಸರ್ ನೀವು ಕುಡಿದ್ರೆ ಸಾಯೋ ಸಂಭವನೂ ಇದೆ. ಸಿ ಇವಾಗ ಸೋಪ್ ಹಾಕಿ ಸೋ ಈ ವೈರಾಣುವಿಗೆ ಆ ಲಿಪಿಡ್ ಪದರ ಇದೆ ಅಂತ ಹೇಳಿದ್ನಲ್ಲ, ಸೋಪ್ ತಾಗಿ ಕೂಡ ಆ ಲಿಪಿಡ್ ಪದರ ಬಿಚ್ಚಿಕೊಳ್ಳುತ್ತೆ, ಹೀಗಾಗಿ ವೈರಾಣು ನಾಶವಾಗುತ್ತೆ. ಅದಕ್ಕೆ ಈ ವೈರಾಣುವಿನ ನಾಶ ಮಾಡೋದು ಬಹಳ ಸುಲಭ, ನೀವು ಸೋಪಲ್ಲಿ ಕೈ ತೊಳೆದು ಬಿಟ್ರೆ ನಿಮ್ಗೆ ವೈರಾಣು ಹೋಗ್ಬಿಡುತ್ತೆ ಕೈಯಿಂದ. ಆದ್ರೆ ಸೋಪನ್ನೇ ತಿಂದ್ಬಿಟ್ಟು ವೈರಾಣುವಿನ ಹೋಗ್ಸೋಕಾಗಲ್ಲ. ಫಸ್ಟ್ ಆಫ್ ಆಲ್ ಆ ಸೋಪನ್ ಎಲ್ಲಿ ಹಚ್ಚುತ್ತೀರಾ ನಿಮ್ಮ ಶ್ವಾಸಕೋಶದ ಸರ್ಫೇಸ್ಗೆ? ನಾವು ಉಸಿರಾದ ಶ್ವಾಸಕೋಶದ ಕಡೆಗೆ ವೈರಾಣು ತಗಲುತ್ತೆ. ಅಂದ್ರೆ ಶ್ವಾಸಕೋಶದ ಕೊಳವೆಯನ್ನ ಸೋಪಿಂದ ತೊಳೆಯೋಕ್ ಸಾಧ್ಯವೇ? ಹೀಗಾಗಿ ಈ ಹೊರಗೆ ನಾವು ಬಳಸುವಂತ ವೈರಾಣು ನಾಶಕ ರಾಸಾಯನಿಕಗಳನ್ನ ಒಳಗಡೆ ಉಪಯೋಗಿಸೋಕಾಗೋಲ್ಲ. ನಮ್ಮ ಅಮೆರಿಕ ಅಧ್ಯಕ್ಷರು ಟ್ರಂಪ್ ಇದಾರಲ್ಲ, ಅವರು ಬಹಳ ಜಾಣರು. ಅವರು ನಾನು ನೀವು ಡಿಸ್ಇನ್ಫೆಕ್ಟನ್ ಕುಡಿದು ಬಿಟ್ರೆ ಅಂತ ಅವರು ಒಂದ್ಸಲ ಹೇಳಿದ್ರು, ಡಿಸ್ಇನ್ಫೆಕ್ಟನ್ ಕುಡಿಸ್ಬಿಡಿ ವೈರಾಣು ಕಾಯಿಲೆ ವಾಸಿ ಆಗುತ್ತೆ ಅಂತ. ಅವರು ಗೊತ್ತಕ್ಕಂದ್ಬಿಡ್ತಾರೆ ಆ ಪೇಷಂಟ್ಸ್ ಅದನ್ನು ಕುಡಿದ್ರೆ. ಹಾಗಾಗೋಲ್ಲ, ನಾವು ಹೊರಗೆ ಬಳಸುವಂತ ವಸ್ತುವನ್ನ ಒಳಗ್ ತಗೊಳಕ್ ಆಗೋದಿಲ್ಲ. ಬೇರೆ ಯಾರ್ದಾದ್ರು ಪ್ರಶ್ನೆಗಳು ಇವೆಯಾ ದಯವಿಟ್ಟು? ಹಲೋ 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 ಸರ್, ಹಲೋ ಸರ್, ಹಾಯ್ ಸರ್. ಸ್ವಲ್ಪ ಅಲ್ಪ ಸ್ವಲ್ಪ ಬಿಸಿನೀರು ಕುಡಿಯೋದ್ರಿಂದ ಸ್ವಲ್ಪ ಈ ವೈರಾಣುಗಳ ಕೋವಿಡ್ 19 ದ ಅಸ್ತಿತ್ವ ನಮ್ಮ ಶ್ವಾಸಕೋಶದಲ್ಲಿ ಕಡಿಮೆ ಮಾಡಬಹುದು ಅಂತ ಅಂತಾರಲ್ಲ ಸರ್, ಅದು ಏನ್ ನಿಜಾನ? ಅಲ್ಲಲ್ಲ, ನೀವು ಬಿಸಿನೀರು ಕುಡಿದ್ರೆ ಶ್ವಾಸಕೋಶದಲ್ಲಿರೋ ವೈರಾಣು ಏನೂ ಆಗೋದಿಲ್ಲ, ಬಿಸಿನೀರು ನಿಮ್ಮ ಹೊಟ್ಟೆಗೆ ಹೋಗುತ್ತೆ. ಆದ್ರೆ ನೀರನ್ನು ಕುದಿಸಿದ್ರೆ ಅದರಲ್ಲಿರೋ ವೈರಾಣು ನಾಶ ಆಗುತ್ತೆ ಅನ್ನೋದು ನಿಜ. ಇವಾಗ ಕಂಟಾಮಿನೇಟೆಡ್ ವಾಟರ್, ಸಿ ಯಾರಾದ್ರೂ ಕಾಯಿಲೆ ಇರೋರು ಮುಟ್ಟಿದ್ರೆ ಅಥವಾ ಕಾಯಿಲೆ ಇರೋರು ಸೀನಿದ್ರೆ ನೀರ್ ಮೇಲೆ, ಆ ನೀರಿಂದ ನಮ್ಗೆ ಕಾಯಿಲೆ ಬರ್ಬೋದು. ಆ ನೀರನ್ನ ಕುದಿಸಿದ್ರೆ ನಮ್ಗೆ ಕಾಯಿಲೆ ಬರೋದಿಲ್ಲ. ಆದ್ರೆ ನೀವು ಬಿಸಿ ನೀರು ಕುಡಿದ್ರೆ ನಿಮ್ ಶ್ವಾಸಕೋಶದಲ್ಲಿರೋ ವೈರಾಣು ನಾಶ ಆಗೋದಿಲ್ಲ. ಗಂಟಲಲ್ಲಿದ್ರೆ ನಿಮ್ ಗಂಟ್ಲಿಗೆ ಹೋಗುವಷ್ಟೊತ್ತಿಗೆ ಆ ನೀರು ಸಾಕಷ್ಟು ತಣ್ಣಗಾಗಿರುತ್ತೆ. ಸಿ ವೈರಾಣುವನ್ ಕುದಿಸ್ಬೇಕು. ಸರಿ, ಟೆಂಪರೇಚರ್ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇದ್ರೆ ಸಾಯಿತೆ ಕೋವಿಡ್ 19 ವೈರಾಣು? ಕರೆಕ್ಟ್ ನನಗೆ ಗೊತ್ತಿಲ್ಲ ಅದು. ಅದನ್ನ ಪರೀಕ್ಷೆ ಮಾಡೋ ಏನ್ ಸುಲಭ? ನೀವು ವೈರಾಣು ಇಲ್ಲಿ ಇವಾಗ ಕೆಲವು ವೈರಾಣು, ಇವಾಗ ಟೊಬ್ಯಾಕೋ ಮೊಸಾಯಿಕ್ ವೈರಸ್, ಅದರ ವೈರಾಣು ಕಣದ ರಚನೆ ಕುದಿಯೋ ನೀರಲ್ಲಿ ಹಾಳಾಗೋಲ್ಲ. ಕೆಲವು ವೈರಾಣುಗಳು ಬಹಳ ಸ್ಥಿರವಾಗಿರುತ್ತೆ, ಆದ್ರೆ ಎಲ್ಲಾ ವೈರಾಣುಗಳು ಆಗಿರೋದಿಲ್ಲ. ಈ ವೈರಾಣು ಅಷ್ಟೇ ಸ್ಥಿರ ಅಲ್ಲ, ಹೀಗಾಗಿ ಸುಮಾರು 60-70 ಡಿಗ್ರಿ ಒಳಗೆ ಅದು ಬಹುಶಃ ಅದು ನಿಷ್ಕ್ರಿಯಗೊಳ್ಳುತ್ತೆ. ಆದ್ರೆ ಅದು ನನಗೆ ಸರಿಯಾದ ವೈಜ್ಞಾನಿಕ ಮಾಹಿತಿ ಇಲ್ಲ, ಹೀಗಾಗಿ ನಿಖರವಾಗಿ ನಂಗೆ ಉತ್ತರ ಹೇಳೋಕ್ಕಾಗಲ್ಲ. ಆದ್ರೆ ತುಂಬಾ ಬಿಸಿ ನೀರಲ್ಲಿ ವೈರಾಣು ಉಳಿಯೋ ಸಾಧ್ಯತೆ ಕಡಿಮೆ. ಈ ವೈರಾಣುವಿನ ರಚನೆಯನ್ನು ಗಮನಿಸಿದ್ರೆ ಅದು ತುಂಬಾ ಬಿಸಿ ನೀರಲ್ಲಿ ಉಳಿಯುವಂತ ಸಾಧ್ಯತೆ ಬಹಳ ಕಡಿಮೆ. ಆದ್ರೆ ಅಷ್ಟು ಆ ಬಿಸಿ ನೀರು ಕುಡಿದ್ರು ನಮ್ ಶ್ವಾಸಕೋಶಕ್ಕೇನು ಹೋಗಲ್ಲ, ನಮ್ ಗಂಟಲಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಪರಿಣಾಮ ಆಗ್ಬೋದು. ಆದ್ರೆ ನೀವು ಎಷ್ಟು ಬೇಗ ಅದು ನಮ್ ಶ್ವಾಸಕೋಶಕ್ಕೆ ಹೋಗುತ್ತೆ ಅಂದ್ರೆ, ನೀವು ಯಾರಾದ್ರೂ ನಿಮ್ ಎದುರಿಗೆ ವೈರಾಣು ಯಾರಾದ್ರೂ ರೋಗಿ ನಿಮ್ ಎದುರಿಗೆ ಸೀನಿದ್ರೆ, ಅವನ್ ಸೀನಿಂದಾಗ ಬಂದ ಗಾಳಿ ನಿಮ್ ಶ್ವಾಸಕೋಶಕ್ಕೆ ನೀವು ಒಂದು ಸುತ್ತಗಳೋದ್ರಲ್ಲಿ ಹೋಗಾಗಿರುತ್ತೆ. ಹೀಗಾಗಿ ಆತರ ನೀವು ಬಿಸಿನೀರು ಕುಡಿದ್ಬಿಟ್ಟು ವಾಸಿ ಮಾಡ್ಕೊಳ್ಳೋದು ಬಹಳ ಕಷ್ಟ ಸಾಧ್ಯ. ಸಿ ಒಬ್ಬ ಸೀನಿದ್ರೆ ಸುಮಾರು ಅವನಿಂದ 6 ಅಡಿ ದೂರ ಅವನ್ ಸೀನಿನ ಹನಿಗಳು ಹರಡುತ್ತೆ. ನಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಆದ್ರೆ ಇದನ್ನ ಪ್ರಾಯೋಗಿಕವಾಗಿ ಮಾಡಿ ತೋರಿಸ್ಬೋದು. ಅಂದ್ರೆ ನಮ್ ಸುತ್ತಲೂ 6 ಅಡಿ ಜಾಗಕ್ಕೆ
ಒಬ್ಬ ರೋಗಿ ಕಾಯಿಲೆ ಏನಾರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹೀಗಾಗಿ ನೀವು ಆ ಕಡೆ ಪಕ್ಷ ಆರ್ ಅಡಿ ಬಿಡಿ ಅಂತ ಹೇಳ್ತಾರೆ. ಆರ್ ಅಡಿನಾದ್ರೂ ಬಿಟ್ಟಿರ್ಬೇಕು ಕಾಯಿಲೆ ಇರೋರಿಗಿಂತ. ಯಾಕೆಂದ್ರೆ ಅವ್ರು ಸುತ್ತಲೂ ಒಂಥರ ಆರ ಇರುತ್ತೆ, ಕಾಯಿಲೆಯ ಆರ. ಆರ ಒಳಕ್ ಹೋದ್ರೆ ನಿಮ್ಗೆ ಕಾಯಿಲೆ ಬರೋ ಚಾನ್ಸ್ ಇರುತ್ತೆ. ಹೀಗಾಗಿ ದೂರವನ್ನು ಕಾಪಾಡ್ಕೊಳ್ಳೋದು ಒಂದು ಅತ್ಯಂತ ಮುಖ್ಯವಾದ ಕೆಲವು ಈ ತರ ಈ ಏರೋಸೋಲ್ ಈ ನಮ್ಮ ಶ್ವಾಸಕೋಶದಿಂದ ಬಂದ ಉಸಿರಿನಲ್ಲಿ ಹರಡದೇ ಇರುವಂತಹ ಕಾಯಿಲೆಗಳಿದೆ. ಇವಾಗ ಒಬ್ಬ ವ್ಯಕ್ತಿ ಟೈಫಾಯ್ಡ್ ಬಂದಿದೆ ಅಂತ ಇಟ್ಕೊಳ್ಳೋಣ. ನೀವು ಹೋಗಿ ವ್ಯಕ್ತಿಯನ್ನು ಮುಟ್ಟಿದ್ರು ನಿಮ್ಗೇನು ಅಂತ ಸುಲಭವಾಗಿ ಕಾಯಿಲೆ ಬರೋದಿಲ್ಲ. ಕೆಲವು ಕಾಯಿಲೆಗಳು ನೀವು ಅವ್ರ ಹತ್ರ ಹೋದ್ರೂ ಬರೋದಿಲ್ಲ. ಈ ಯಾವ ಉಸಿರಾಟದ ಉಸಿರಿನಿಂದ ಬರೋ ಕಾಯಿಲೆಗಳಿದೆಯೋ ಅದು ರೋಗಿಯ ಕಾಯಿಲೆ ವ್ಯಕ್ತಿ ರೂಮಿಗೆ ನೀವು ಹೋಗ್ಬಾರ್ದು. ವ್ಯಕ್ತಿ ಕಾಯಿಲೆ ಇದ್ರೆ ಆ ರೂಮಿಗೆ ಹೋಗ್ಬಾರ್ದು. ನೀವು ರೂಮಿಗೆ ಹೋದ್ರು ನಿಮ್ಗೆ ಕಾಯಿಲೆ ಬರೋ ಅವಕಾಶ ಇದೆ ಇರುತ್ತೆ. ಹಲೋ, ಪ್ರಶ್ನೆ ಕೇಳಿ ಸರ್. ನಮಸ್ತೆ ಸರ್, ರಾಯಚೂರಿಂದ ಸರ್. ಹೇಳಿ ಸರ್. ಈಗ SSLC ಎಕ್ಸಾಮಲ್ಲಿ ಮಕ್ಕಳಿಗೆ ಥರ್ಮಲ್ ಸ್ಕ್ಯಾನಿಂಗ್ ಮಾಡ್ತಿರ್ತೀವಿ. ಸೊ ಎಷ್ಟು ಟೆಂಪರೇಚರ್ ಇದ್ರೆ ಅದು ಶಂಕಿತರು ಅಂತ ನಾವು ಊಹೆ ಮಾಡ್ಕೋಬಹುದು? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಐತಿ. ಅಲ್ಲ, ಟೆಂಪರೇಚರ್ ನಾರ್ಮಲ್ ಇರ್ಬೇಕು, 38°C ಒಳಗೆ ಇರ್ಬೇಕು. ಜ್ವರ ಇದ್ರೆ ಅವ್ರಿಗೆ ಕರೋನಾ ವೈರಸ್ ಬಂದಿದೆ ಅಂತ ಗೊತ್ತಾಗೋದಿಲ್ಲ. ಆಮೇಲೆ ಇನ್ನು ಕರೋನಾ ವೈರಸ್ ಸೋಂಕು ಇತ್ತು ಇಟ್ಕೊಳ್ಳೋಣ, ಮೊದಲನೇ 3-4 ದಿವಸ ಜ್ವರ ಕಾಣಿಸ್ಕೊಳ್ಳೋದಿಲ್ಲ. ಹೀಗಾಗಿ ಆ ಥರ್ಮಲ್ ಸ್ಕ್ಯಾನಿಂಗ್ ಕೆಲವು ಮಟ್ಟಿಗೆ ನಮಗೆ ಸಹಾಯ ಮಾಡುತ್ತೆ, ಆದ್ರೆ ಅಲ್ಲಿ 100%-100% ನಿಶ್ಚಿತ ಅಲ್ಲ. ಅವ್ರ ಟೆಂಪರೇಚರ್ ನಾರ್ಮಲ್ ಇರ್ಬೋದು, ಅವ್ರ ಕ್ಯಾರಿಯರ್ ಆಗಿರ್ಬೋದು. ಕೆಲವು ಜನಕ್ಕೆ ಕರೋನಾ ವೈರಸ್ ಸೋಂಕು ಬಂದ್ರು ಅವ್ರಿಗೆ ಜ್ವರನೇ ಬರೋದಿಲ್ಲ. ಹೀಗಾಗಿ ಅವರು ಕಂಪ್ಲೀಟ್ ನಾರ್ಮಲ್ ಆಗಿ ಕಾಣಿಸ್ತಾರೆ, ಆದ್ರೆ ಅವರು ಇನ್ನೊಬ್ರಿಗೆ ಹರಡಿದ್ರೆ ಅವ್ರಿಗೆ ಭಯಂಕರವಾದ ಕಾಯಿಲೆ ಬರುತ್ತೆ. ಈ ಕರೋನಾ ವೈರಸ್ ಎಲ್ಲರಲ್ಲೂ ಒಂದೇ ಪರಿಣಾಮ ಮಾಡೋದಿಲ್ಲ. ಕೆಲವರಿಗೆ ಮರಣಾಂತಿಕ ಕಾಯಿಲೆ ಬರುತ್ತೆ, ಕೆಲವರಿಗೆ ಏನೂ ಆಗೋದೇ ಇಲ್ಲ. ಅಂತ ಏನೂ ಆಗದೆ ಇರೋರು ಬಹಳ ಅಪಾಯ. ಕಾಯಿಲೆ ಬೀಳೋರು ಅಷ್ಟು ಅಪಾಯ ಅಲ್ಲ, ಏನೂ ಆಗೋದಲ್ಲ, ಅವ್ರು ಇನ್ನೂ ಅಪಾಯ. ಅವರಿಗೆ ಸೂಪರ್ ಸ್ಪ್ರೆಡರ್ಸ್ ಅಂತ ಅತಿ ಹೆಚ್ಚಿನ ಹರಡುವಂತ ವ್ಯಕ್ತಿಗಳು ಅಂತ, ಅಂತ ಅಪಾಯ ಜಾಸ್ತಿ. ಅಂದ್ರೆ ಮಕ್ಕಳಿಗೆ ಥರ್ಮಲ್ ಸ್ಕ್ಯಾನ್ ಮಾಡೋದ್ರಿಂದ ಕೆಲವೊಟ್ಟಿಗೆ ಇದನ್ನ ತಡೆಯೋದಕ್ಕೆ ಸಾಧ್ಯ. ಅದ್ರ 100%-100% ನಿಶ್ಚಿತ ಮಾರ್ಗ ಅಲ್ಲ ಅದು. ಪೂರ್ತಿ ಎಂಡ್ ಆಗೋದೇ ಇಲ್ಲ, ಇದು ಶಾಶ್ವತವಾಗಿ ಪ್ರಪಂಚದಲ್ಲಿ ಒಂದ್ಸಲ ಒಂದ್ ಕಡೆ ಬರ್ತಾ ಇರುತ್ತೆ, ಬೇರೆ ಕಾಯಿಲೆ ಇರ್ತಾರೆ. ಇವಾಗ ಟೈಫಾಯ್ಡ್ ಯಾವತ್ ಎಂಡ್ ಆಗ್ಬೋದು, ಇವತ್ತು ಇವರೆಗೂ ಟೈಫಾಯ್ಡ್ ಬರ್ತಾನೆ ಇದೆ, ಅದೊಂದೆಲ್ಲ ಒಂದ್ ಕಡೆ. ಆ ರೀತಿ ಈ ಕರೋನಾ ವೈರಸ್ ಕೂಡ ಎಂಡ್ ಆಗೋ ಪ್ರಶ್ನೆನೇ ಇಲ್ಲ. ಈ ರೀತಿ ಸಾಂಕ್ರಾಮಿಕವಾಗಿ ಹರಡ್ತಾ ಇರೋ ಫೇಸ್ ಯಾವಾಗ ಮುಗಿಬಹುದು ಅಂತ ಸುಮಾರು ಬಂದ್ಬಿಟ್ಟ 6 ತಿಂಗಳಲ್ಲಿ ಕೆಲವು ದೇಶಗಳಲ್ಲಿ ಮುಗಿದ. ಚೀನಾದಲ್ಲೇ ಇವಾಗ ಶುರುವಾಯ್ತು. ಚೀನಾದಲ್ಲಿ ಯಾವಾಗ ಶುರುವಾಯ್ತು? ವರ್ಷದ ಆರಂಭದಲ್ಲಿ ಶುರುವಾಯ್ತು. ಇವಾಗ 1/2 ವರ್ಷ ಕಳೆದಿದೆ. ಚೀನಾದಲ್ಲಿ ಇವಾಗ ಇಲ್ಲ, ಇಲ್ಲ ಅಂತ ಹೇಳ್ಬೋದು. ಚೀನಾದಲ್ಲಿ ಆಲ್ಮೋಸ್ಟ್ ಇಲ್ಲ. ಅಂದ್ರೆ 6 ತಿಂಗಳಲ್ಲಿ ಅವ್ರು ನಿಯಂತ್ರಣ ಸಾಧಿಸಿದ್ದಾರೆ. ನಾವು 6 ತಿಂಗಳಲ್ಲಿ ಸಾಧಿಸದೇ ಇರ್ಬೋದು, ನಮ್ಮಲ್ಲಿ ಅಷ್ಟು ಮಟ್ಟಿಗೆ ನಿಯಂತ್ರಣ ಸಾಧ್ಯ ಆಗದೆ ಇರ್ಬೋದು, ಒಂದು ವರ್ಷದಲ್ಲಿ ಕಡಿಮೆ ಆಗ್ಬಹುದು. ಸುಮಾರಾಗಿ ಊಹೆ ಮಾಡ್ಕೊಳ್ಳಿ ನೀವೇ. ಬೇರೆ ಬೇರೆ ದೇಶದಲ್ಲಿ ಇವಾಗಲೇ ಕಾಯಿಲೆ ಬಂದ್ಬಿಟ್ಟು ಅವರು ಕಾಯಿಲೆಯಿಂದ ಹೊರಕ್ ಬರ್ತಾ ಇದ್ದಾರೆ. ಇವಾಗ ಫ್ರಾನ್ಸ್ ಅಲ್ಲಿ ಹೊರಕ್ ಬಂದಿದ್ದಾರೆ ಸುಮಾರಾಗಿ, ಜರ್ಮನಿ ಒಳಗ್ ಹೊರಕ್ ಬಂದಿದ್ದಾರೆ, ಇಟಲಿ ಒಳಗ್ ಹೊರಕ್ ಬರ್ತಾ ಇದ್ದಾರೆ. ಎಲ್ಲರೂ 6 ತಿಂಗಳಿಂದ ಒಂದ್ ವರ್ಷ ತಗೊಂಡಿದ್ದಾರೆ. ನಮ್ಮಲ್ಲೂ 6 ತಿಂಗಳಿಂದ ಅಲ್ಲ, ಒಂದ್ ವರ್ಷದ ಮೇಲೆ ಕಡಿಮೆ ಆಗ್ಬಹುದು. ಅಂದ್ರೆ 2021 ಇಂಡಿಯಾದಲ್ಲಿ ಬಹಳಷ್ಟು ಕಡಿಮೆ ಆಗ್ಬಹುದು. ನಾವು ಸರಿಯಾಗಿ ನಿಯಂತ್ರಣ ಮಾಡದೆ ಹೋದ್ರೆ ನಮ್ಮ ಎಲ್ಲ ಜನರು, ನಾನು ಮುಂಚೆ ಹೇಳಿದಾಗೆ ಇದನ್ನ ನಿಯಂತ್ರಣ ಮಾಡೋದಕ್ಕೆ ಎಲ್ಲರೂ ಸಹಕಾರ, ಎಲ್ಲರ ಸಹಕಾರನೂ ಬೇಕು. ಬರೀ ಸರ್ಕಾರ ಮಾಡುವಂತ ಒಂದು ಕೆಲಸದಿಂದ ಆಗೋದಿಲ್ಲ. ನಾವೆಲ್ಲ ಜವಾಬ್ದಾರಿಯಿಂದ ನಡ್ಕೊಂಡ್ರೆ ಇನ್ 6-8-10 ತಿಂಗಳಲ್ಲಿ ನಾವು ನಿಯಂತ್ರಣ ಸಾಧಿಸ್ಬೋದು. ನಿಯಂತ್ರಣ ಸಾಧಿಸಿದ್ರು ಕಾಯಿಲೆ ಹೋಯ್ತು ಅಂತ ಹೇಳೋಕ್ ಬರೋದ, ಅದು ಮತ್ತೆ ಸ್ಪರಾಡಿಕ್ ಆಗಿ ಅಲ್ಲಿ ಇಲ್ಲಿ ಕಾಣಿಸ್ಕೋಬಹುದು. ಅಷ್ಟ್ರ ಮಟ್ಟಿಗೆ ನಾವು ಇದನ್ನ ಸಹಿಸ್ಕೊಳ್ಬೇಕಾಗುವಂತ ಅನಿವಾರ್ಯ ಪರಿಸ್ಥಿತಿ ಬರಬಹುದು. ಒಟ್ಟಲ್ಲಿ ಇನ್ನು 6 ತಿಂಗಳಿಂದ ಒಂದ್ ವರ್ಷ ಅಂತ ಹೇಳ್ಬೋದು. ಸರ್, ಒಂದು ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ, ಯಾವ ತರದ ಮಾಸ್ಕ್ ಅನ್ನ ಬಳಸಬೇಕು, N95 ಮಾಸ್ಕ್ ಹಾಕ್ಬೇಕಾ ಅಂತ ಕೇಳಿದ್ದಾರೆ ನಾರಾಯಣ್ ಅವರು. ಅಲ್ಲ, ನೀವು ಯಾವ ಮಟ್ಟದ ರಕ್ಷಣೆ ನೀವು ಪಡ್ಕೋಬೇಕು ಅಂತ ಬಯಸ್ತೀರಿ ಅಂತ. ನೀವು ಅಧಿಕೃತವಾದ ಮಾಸ್ಕ್ ಬಳಸಿದ್ರೆ ನಿಮ್ಗೆ ಹೆಚ್ಚಿನ ರಕ್ಷಣೆ ಇರುತ್ತೆ.
ಶೇಕಡ ತೊಂಬತ್ತೊಂಬತ್ತು ಭಾಗ ನೀವು ಸಾಧಾರಣ ಮಾಸ್ಕ್ ಬಳಸಿದ್ರೆ ಬಂದ್ಬಿಡುತ್ತೆ, ಹೆಚ್ಚಿನ ಒಂದು ಭಾಗ ನೀವು ಅಧಿಕೃತವಾದ ಮಾಸ್ಕ್ ಬಳಸಿದ್ರೆ ಬರುತ್ತೆ. ಅಂದ್ರೆ ನೀವು ಸಾಧಾರಣವಾಗಿ ಇವಾಗ ನಾವು ನಮ್ಮ ನೀವು ಸಹಜವಾಗಿ ಒಂದು ಆರೋಗ್ಯ ಹೆಚ್ಚಿನ ಸೋಂಕಿತರು ಇಲ್ಲದೆ ಇರುವಂತಹ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರೆ ಸಾಧಾರಣವಾದ ಮಾಸ್ಕು ನಿಮಗೆ ಆಲ್ಮೋಸ್ಟ್ ನೂರಕ್ಕೆ ನೂರು ಭಾಗ ರಕ್ಷಣೆ ಕೊಡುತ್ತೆ. ಆದ್ರೆ ನೀವು ಆಸ್ಪತ್ರೆ ಒಳಗೆ ಸೋಂಕಿತರ ನಡುವೆ ಕೆಲಸ ಮಾಡಬೇಕಾಗಿ ಬಂದ್ರೆ ಈ ಸಾಧಾರಣವಾದ ಮಾಸ್ಕು ಸಾಕಾಗೋದಿಲ್ಲ. ಅಂದ್ರೆ ನಾವು ಎಷ್ಟು ಅಪಾಯ ಇದೆ ಅದಕ್ಕೆ ತಕ್ಕ ಹಾಗೆ ನಾವು ಉಪಾಯ ಮಾಡ್ಕೋಬೇಕು ಅಥವಾ ನಾವು ರಕ್ಷಣೆ ಪಡ್ಕೋಬೇಕು. ಸಾಧಾರಣ ನಮ್ ನಿಮ್ಮಂತವ್ರು ಸಾಧಾರಣವಾಗಿ ಆರೋಗ್ಯವಂತರ ವಾತಾವರಣದಲ್ಲೇ ಬದುಕ್ತಾ ಇರೋರು ಸಾಧಾರಣವಾದ ಮಾಸ್ಕ್ ಹಾಕಿದ್ರು ಸಾಕು. ಆದ್ರೆ ವಿಶೇಷವಾಗಿ ಅಪಾಯಕ್ಕೆ ಒಳಗಾಗುವಂತ ಕೆಲಸವನ್ನು ಮಾಡ್ತಾ ಇರೋ ವ್ಯಕ್ತಿಗಳು ಅಧಿಕೃತವಾದ ಮಾಸ್ಕ್ ಬಳಸೋದು ಅಗತ್ಯ ಇರುತ್ತೆ. ಹೀಗಾಗಿ ನೀವೇ ತೀರ್ಮಾನ ಮಾಡ್ಕೋಬೇಕು ನನಗೆ ಎಷ್ಟು ಮಟ್ಟಿಗೆ ಅಪಾಯ ಇದೆ, ಯಾವ ರೀತಿಯ ಮಾಸ್ಕ್ ಅನ್ನು ಬಳಸಲಿಗಿಂತ. ಎಲ್ಲರಿಗೂ ಅಧಿಕೃತವಾದ ಮಾಸ್ಕ್ ಅನ್ನ ಪೂರೈಸೋದು ನಮ್ಮ ದೇಶದ ಆರ್ಥಿಕತೆಗೆ ಸೂಕ್ತವಾಗೋದಿಲ್ಲ. ಹೀಗಾಗಿ ನಾವು ಸಾಧಾರಣವಾಗಿ ನಾವೆಲ್ಲ ಸಾಧಾರಣ ಜನರು ಯಾರು ಡಾಕ್ಟರ್ ಅಲ್ವೋ ಯಾರು ಕೋವಿಡ್ ಪೇಷಂಟ್ ಜೊತೆ ವರ್ಕ್ ಮಾಡ್ತಾ ಇಲ್ವೋ ಅವರು ಸಾಧಾರಣವಾದ ಮಾಸ್ಕ್ ಬಳಸಿದ್ರು ಸಾಕು. ಸರ್ ಈಗ ತುಂಬಾ ಪ್ರಶ್ನೆಗಳಿರ್ಬೋದು, ಆದ್ರೆ ಆ ಪ್ರಶ್ನೆಗಳನ್ನೆಲ್ಲ ಲಿಖಿತ ರೂಪದಲ್ಲಿ ಪಡೆಯೋಕೆ ಬಯಸ್ತೇವೆ. bgvskarnataka@gmail.com ನೀವು ನಿಮ್ ಪ್ರಶ್ನೆಗಳನ್ನ ಕಳಿಸಿದ್ರೆ ಪ್ರೊಫೆಸರ್ MRN ಮೂರ್ತಿ ಅವರಿಗೆ ಅದನ್ನ ತಲುಪಿಸಲಾಗ್ತಿದೆ. ಆ ನಂತರ ಉತ್ತರಗಳನ್ನ ಅವರು ನೀಡುವ ಉತ್ತರಗಳನ್ನ ನಿಮ್ ಜೊತೆ ಹಂಚಿಕೊಳ್ಳಲಾಗ್ತಿದೆ. ಹಲೋ ಸರ್. ಹಲೋ, ಅದು RNA ಹೋಸ್ಟೆಲ್ ಇರುವಾಗ ಕ್ಯಾನ್ ಬಿ ಟ್ರಾನ್ಸ್ಫರ್ಡ್ ಟು ದ ಪ್ರೋಜಿನಿ, ಅದರಿಂದ ಅದರದ್ದು ಎಫೆಕ್ಟ್ ಇನ್ನ ಜಾಸ್ತಿ ಆಗ್ಬಹುದು ಮಗು ಮೇಲೆ. RNA ವೈರಾಣುವಿನ RNA ನಮ್ ದೇಹದಲ್ಲಿ ಇರುತ್ತಲ್ಲ, ನಮ್ ದೇಹದ RNAನು ಸಾವಿರಾರು RNA ಇದೆ ನಮ್ ದೇಹದಲ್ಲಿ. ಮೂರು ಬೇರೆ ಬೇರೆ ಜಾತಿ RNA ಇದೆ, ಮೆಸೆಂಜರ್ RNA, ಟ್ರಾನ್ಸ್ಫರ್ RNA, ರೈಬೋಸೋಮಲ್ RNA, ಮೂರು ಜಾತಿಯ RNA ನಮ್ ದೇಹದಲ್ಲಿ ಸಹಜವಾಗಿ ಇರುತ್ತೆ. ಯಾವ RNA ಪ್ರೋಟೀನಿಗೆ ವರ್ಗಾವಣೆ ಆಗೋಲ್ಲ, RNA ಒಳಗಿರೋ ಮಾಹಿತಿ ಆಧರಿಸಿ ಪ್ರೋಟೀನಿನ ಸಂಶ್ಲೇಷಣೆ ನಡೆಯುತ್ತೆ. ಅಂದ್ರೆ ಬೇಸ್ಡ್ ಆನ್ ದ ಮೆಸೇಜ್ ಆಫ್ RNA ಪ್ರೋಟೀನ್ಸ್ ಆರ್ ಸಿಂಥಸೈಸ್ಡ್ ಓನ್ಲಿ ಇಫ್ ಇಟ್ ಇಸ್ ಅ ಮೆಸೆಂಜರ್ RNA. ರೈಬೋಸೋಮಲ್ RNA, ಟ್ರಾನ್ಸ್ಫರ್ RNA ಆ ರೀತಿ ಪ್ರೋಟೀನ್ ಆಗೋದಿಲ್ಲ, ಮೆಸೆಂಜರ್ RNA ಮಾತ್ರ ಪ್ರೋಟೀನ್ ಆಗುತ್ತೆ. ನೀವು ಕೇಳಿದ ಪ್ರಶ್ನೆ RNA ಪ್ರೋಟೀನ್ ಆದ್ರೆ ಅಪಾಯ ಜಾಸ್ತಿ ಆಗುತ್ತಾ ಅಂತ. ವೈರಾಣುವಿನ ಜೀವಚಕ್ರದಲ್ಲಿ ಅದರ RNA ಪ್ರೋಟೀನ್ ಆಗಿ ಬದಲಾಗುತ್ತೆ, ಅದ್ರ ಅದರ ಜೀವಚಕ್ರದಲ್ಲಿ ಅದು ಅವಿಭಾಜ್ಯ ಅಂಗ. ನೀವು ಹೇಳಿದ ಪ್ರಶ್ನೆ ನನಗೆ ಪೂರ್ತಿ ಅರ್ಥ ಆಗಲಿಲ್ಲ, ಏನ ಕೇಳಿದ್ರಿ? ಅದು ಪ್ರೋಜೆನಿಗ ಟ್ರಾನ್ಸ್ಫರ್ ಆದ್ರೆ ಈಗ ಇರೋದು ಎದರಲ್ಲಿ ಹೋಸ್ಟಲ್ ಇದೆ ಅಲ್ಲ, ಅದು ಪ್ರೋಜೆನಿಗ್ ಟ್ರಾನ್ಸ್ಫರ್ ಆದ್ರೆ ಅದು ಹೆಚ್ಚಾಗಬಹುದು ಅದ್ರ ಕಂಟೆಂಟ್ ಅಂತ. ಏನು ಯಾವ್ದ್ರ ಕಂಟೆಂಟ್ ನೀವು ಹೇಳ್ತಾ ಇರೋದು? RNA ಕಂಟೆಂಟ್ ಪ್ರೋಟೀನ್ ಕಂಟೆಂಟ್? RNA ಕಂಟೆಂಟ್. RNA ಕಂಟೆಂಟ್ ಹೆಚ್ಚಾಗೋದಿಲ್ಲ, RNA ಕಂಟೆಂಟ್ ಹೆಚ್ಚಾಗಬೇಕಾದ್ರೆ RNA ಆಧಾರಿತ RNA ಪಾಲಿಮರೇಸ್ ಕಿಣ್ವ RNA ಪ್ರತಿಗಳನ್ನ ಉತ್ಪತ್ತಿ ಮಾಡಬೇಕು, ಅವಾಗ RNA ಹೆಚ್ಚಾಗುತ್ತೆ. ಅದು ಆಗ್ತಾನೆ ಇರುತ್ತೆ, ವೈರಾಣು ಸೋಂಕಿದ್ದಾಗ ವೈರಾಣುವಿನ ಪ್ರತಿರೂಪವನ್ನು ಸೃಷ್ಟಿ ಮಾಡಿಕೊಳ್ಳುವ ಪ್ರಕ್ರಿಯೆ ಒಳಗೆ RNA ಆಧಾರಿತ RNA ಪಾಲಿಮರೇಸ್ RNA ಅಣುವಿನ ತದ್ರೂಪದ ಕೋಟ್ಯಾಂತರ ಅಣುಗಳನ್ನು ಸೃಷ್ಟಿ ಮಾಡುತ್ತೆ. ಅದು ವೈರಾಣು ಜೀವಚಕ್ರದಲ್ಲಿ ಸಹಜವಾಗಿ ನಡೆಯೋ ಕ್ರಿಯೆ. RNA ಅಣುಗಳ ಪ್ರತಿರೂಪ ತಯಾರಾದಾಗ ಆ ಪ್ರತಿಯೊಂದು RNA ಪ್ರತಿರೂಪವು ಕೂಡ ಒಂದು ಸ್ವತಂತ್ರವಾದ ವೈರಾಣು ಕಣದ ಒಳಗೆ ಸೇರ್ಕೊಂಡು ಬಿಟ್ಟು ಹೊಸ ಜೀವಕೋಶ, ಅಂದ್ರೆ ಒಂದು ಜೀವಕೋಶ ಸಾಯೋಷ್ಟೊತ್ತಿಗೆ ಅದರೊಳಗಿರೋ ಕೋಟ್ಯಾಂತರ ಕಣಗಳಿರುತ್ತೆ, ಅದು ಕೋಟ್ಯಾಂತರ ಜೀವಕೋಶಗಳಿಗೆ ಕಾಯಿಲೆ ಉಂಟು ಮಾಡಬಹುದು. ಹೀಗಾಗಿ ಒಂದು ಜೀವಕೋಶಕ್ಕೆ ನಿಮಗೆ ಸೋಂಕು ತಗಲಿದ್ರೆ ಮುಂದಿನ ಕೆಲವೇ ಗಂಟೆಗಳಲ್ಲಿ ಅದು ಕೋಟ್ಯಾಂತರ ಜೀವಕೋಶಗಳಿಗೆ ಕಾಯಿಲೆ ಹರಡ್ಬಿಟ್ಟಿರುತ್ತೆ. ಅದರಲ್ಲಿ RNA ಜಾಸ್ತಿ ಆಗ್ತಾನೆ ಇರುತ್ತೆ. ಅದು ಜಾಸ್ತಿ ಆಗೋದು ಸಹಜವಾದ ಜೈವಿಕ ಕ್ರಿಯೆ, ಆ ವೈರಾಣುವಿನ ಸಹಜ ಜೈವಿಕ ಕ್ರಿಯೆ. ಒಂದು ಒಂದು RNA ಅಣು ಸಹಜವಾಗಿ ಎರಡು ಮೂರು ಆಗಿ ಹೆಚ್ಚಾಗೋದಿಲ್ಲ, ಅದನ್ನ ಹೆಚ್ಚು ಮಾಡಬೇಕಾದ್ರೆ ಆ RNA ಪಾಲಿಮರೇಸ್ ಕಿಣ್ವ ಬೇಕಾಗುತ್ತೆ. ಸುಮಾರಾಗಿ ಉತ್ತರ ಸಿಗ್ತಾ ನಿಮ್ ಪ್ರಶ್ನೆಗೆ? ಮುರುಗೇಶ್ ಅವರು ಏನೋ ಕೇಳಬೇಕಂತಿದ್ರಿ. ಮುರುಗೇಶ್ ಅವರು, ಹಲೋ ಸರ್. ಸರ್ ನಮಸ್ಕಾರ.
ಸರ್ ಈಗ ಇದಕ್ಕೆ ಈಗ ಏನ್ ಕರೋನಾ ಪೇಷಂಟ್ ಗಳಿಗೆ ಒಂದು ಸರ್ಕಾರ ಏನ್ ದರ ನಿಗದಿ ಮಾಡಿದೆ ಅಲ್ಲ ಟ್ರೀಟ್ಮೆಂಟ್ ಗೆ, ಆ ದರ ನಿಗದಿ ಮಾಡಿರುವಂತದ್ದು ಮಿನಿಮಮ್ ಒಬ್ಬ ರೋಗಿಗೆ ಒಂದು ದಿನಕ್ಕೆ 30,000 ಆಗಬಹುದು, ಅದು ಕೆಲವು ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಇದನ್ನ ಏನು ಟ್ರೀಟ್ಮೆಂಟ್ ಬಿಟ್ಟು ಅಂತ ಹೇಳ್ತಾ ಇದಾರೆ, ಅಂದ್ರೆ ಮಿನಿಮಮ್ 30,000 ಅಂತ ಹೇಳ್ತಾ ಇದಾರೆ. ಸರ್ ಇದಕ್ಕೆ ಅಷ್ಟ ಆ ಪ್ರಮಾಣದ ಒಂದು ವೆಚ್ಚ ಇದೆಯಾ? ವೆಚ್ಚ ಇದೆ ಅನ್ನೋದು ಎಷ್ಟು ಮಟ್ಟಿಗೆ ನೀವು ವೆಚ್ಚ, ಈಗ ಕರೋನಾ ವೈರಸ್ ಪೇಷಂಟ್ ನೋಡೋದಕ್ಕೆ ಡ್ರೆಸ್ ಹಾಕೊಂಡು ಹೋಗ್ತೀರಿ ಇಟ್ಕೊಳ್ಳೋಣ, ಆ ಡ್ರೆಸ್ಸಿಗೆ 5,000 ಆಗುತ್ತೆ ಅಂತಕೊಳ್ಳೋಣ. ನೀವು ಒಂದು ಪೇಷಂಟ್ ನೋಡ್ ಬಂದ್ ಕೂಡಲೇ ಆ ಡ್ರೆಸ್ ತೆಗೆದಾಕಿ ಇನ್ನೊಂದು ಪೇಷಂಟ್ ನೋಡಕ್ ಹೋದಾಗ ಇನ್ನೊಂದು ಡ್ರೆಸ್ ಹಾಕೊಂಡ್ರೆ ಒಬ್ಬ ಪೇಷಂಟ್ಗೂ 5,000 ಬಿಲ್ ಬಂದೇ ಬರುತ್ತೆ. ದಿನಕ್ಕೆ 2 ಸಲ ಹೋದ್ರೆ 10,000 ಅದ್ರ ಬಿಲ್ ಆಗುತ್ತೆ. ಅಂದ್ರೆ ನೀವು ಆಸ್ಪತ್ರೆ ಯಾವ ರೀತಿ ಚಿಕಿತ್ಸೆ ಕೊಡುತ್ತೆ ಅನ್ನೋದ್ರ ಮೇಲೂ ಹೋಗಿದೆ. ಹೆಚ್ಚು ಮಾಡ್ಬೋದು, ಕಡಿಮೆನೂ ಮಾಡ್ಬೋದು. ಎಷ್ಟೋ ಕಡೆ ಆ ಕಾಯಿಲೆ ಟ್ರೀಟ್ಮೆಂಟ್ ಎಷ್ಟು ಖರ್ಚಾಗಿದೆಯೋ ಅವ್ರು ಅವ್ರು ಬಳಸೋ ಅಂತ ಡ್ರೆಸ್ಸು, ಆ ಗ್ಲೌಸು, ಆ ಮಾಸ್ಕು, ಇವುಗಳಿಗೆ ಬಿಲ್ ಜಾಸ್ತಿ ಮಾಡಿದ್ದಾರೆ. ಸಿ, ಇದು ವೈಜ್ಞಾನಿಕ ಪ್ರಶ್ನೆ ಅಲ್ಲ, ಇದು ಆರ್ಥಿಕ ರಾಜಕೀಯ ಪ್ರಶ್ನೆ. ಆದ್ರೆ ಈ 30,000 ಆಗ್ಲಿ, ಆ 30,000 ಕೊಡುವಂತ ಶಕ್ತಿ ನಮ್ಮಲ್ಲಿ ಎಷ್ಟು ಜನಕ್ಕಿದೆ ಅದು ಬೇರೆ ಪ್ರಶ್ನೆ. ಇವೆಲ್ಲ ರಾಜಕೀಯ ಅಥವಾ ಸಾಮಾಜಿಕ ಪ್ರಶ್ನೆಗಳು. ಅದಕ್ಕೆ ವೈಜ್ಞಾನಿಕ ಉತ್ತರ ಕಂಡು ಇಟ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ನಾವು ಎಲ್ರಿಗೂ ಎಟಕೋ ಆರೋಗ್ಯ, ಅವರ ಚಿಕಿತ್ಸೆ ಎಲ್ರಿಗೂ ಎಟಕೋ ಅಂತ ದರ ಇರಬೇಕಾದ್ರೆ ಯಾವ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಬೇಕು, ಯಾವ ರೀತಿ ಬಡ ಜನರಿಗೆ ನಾವು ಸಹಾಯ ಮಾಡಬಹುದು, ಇದು ನಿಜವಾಗ್ಲೂ ವೈಜ್ಞಾನಿಕ ಪ್ರಶ್ನೆ ಅಲ್ಲ, ಇದು ಸಾಮಾಜಿಕ ಅಥವಾ ರಾಜಕೀಯ ಪ್ರಶ್ನೆ. ಆ ಖರ್ಚು ಎಷ್ಟಾಗುತ್ತೆ ಅಂದ್ರೆ ನೀವು ಎಷ್ಟ್ರ ಮಟ್ಟಿಗೆ ಹೊಸ ಹೊಸ ಯುನೋ, ಈ ನಾನು ಮುಂಚೆನೆ ಹೇಳಿದಾಗೆ ಪ್ರತಿ ದಿವಸ ನೀವು ನಿಮ್ಮ ಗೌನ್ ಅನ್ನು ಚೇಂಜ್ ಮಾಡ್ಬೋದು, ಆ ಗೌನಿಗೂ ಬೆಲೆ ಕೊಡ್ಬೇಕು ತಾನೆ. ಅದನ್ನ ಪದೇ ಪದೇ ಚೇಂಜ್ ಮಾಡ್ತಾ ಇದ್ರೆ ಆ ಬಿಲ್ ಅನ್ನೆಲ್ಲ ರೋಗಿ ಮೇಲೆ ಹಾಕ್ತಾರೆ ಆಸ್ಪತ್ರೆಯವರು, ಹೀಗಾಗಿ ರೋಗಿಗೆ ಬಿಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಷ್ಟ್ರ ಮಟ್ಟಿಗೆ ಆಸ್ಪತ್ರೆ ನೀವು ಹಾಗೆ ಚೇಂಜ್ ಮಾಡಿದ್ರೆ ಹೋದ್ರೆ ಒಬ್ಬರಿಂದ ಇನ್ನೊಬ್ರಿಗೆ ಇನ್ಫೆಕ್ಷನ್ ಹರಡ್ಬೋದಲ್ಲ. ಯಾ ಡಾಕ್ಟರ್ ಒಬ್ಬ ಕರೋನಾ ವೈರಸ್ ರೋಗಿಯ ರೂಮಿಗೆ ಹೋಗಿ ಹೊರಗೆ ಬಂದ್ಮೇಲೆ ಅದೇ ಡ್ರೆಸ್ ಅಲ್ಲಿ ಹೋಗಿ ಇನ್ನೊಬ್ಬ ರೋಗಿಯ ನೋಡಿದ್ರೆ, ಕರೋನಾ ವೈರಸ್ ಇಲ್ಲದೆ ಇರೋ ರೋಗಿ ನೋಡಿದ್ರೆ ಅವರಿಗೂ ರೋಗ ಹರಡ್ಬಹುದು. ಹೀಗಾಗಿ ಆ ಡ್ರೆಸ್ ಅನ್ನ ನೀವು ಕಸದ ತೊಟ್ಟಿಗೆ ಹಾಕಬೇಕಾಗತ್ತೆ. ಈ ಕಸದ ತೊಟ್ಟಿಗೆ ಪ್ರತಿ ಸಲ ಹಾಕಿದಾಗ್ಲೂ ನೀವು ಆ ಬಿಲ್ ಅನ್ನ ರೋಗಿ ಮೇಲೆ ಹಾಕಿದ್ರೆ ಬಿಲ್ ಜಾಸ್ತಿ ಆಗುತ್ತೆ. ಇದು ಆಸ್ಪತ್ರೆಯವರು ಹೇಗೆ ನಡ್ಕೋತಾರೆ ಅನ್ನೋದ್ರ ಮೇಲೂ ಹೋಗುತ್ತೆ. ಈ ಬಿಲ್ ಜಾಸ್ತಿ ಆಗೋದ್ರಲ್ಲಿ ಆಶ್ಚರ್ಯ ಇಲ್ಲ, ಆದ್ರೆ ಅದನ್ನ ಕಡಿಮೆ ಮಾಡೋದು ಆಸ್ಪತ್ರೆಯ ಹೇಗೆ ಅವರು ಚಿಕಿತ್ಸೆ ಕೊಡ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ಇದನ್ನ ನಾನು ಮುಂದಿನ ಹೇಳಿದಾಗ ನಿಜವಾಗ್ಲೂ ವೈಜ್ಞಾನಿಕ ಪ್ರಶ್ನೆ ಅಲ್ಲ. ನಮಸ್ತೆ ಸರ್. ನಮಸ್ಕಾರ, ಹೇಳಿ ಸರ್. ಇವಾಗ ಈ ವೈರಸ್ಗಳು ಮ್ಯೂಟೇಟ್ ಆಗ್ತವೆ, ಹೊಸ ರೂಪದಲ್ಲಿ ಬರ್ತಾ ಇವೆ ಅಂತೇಳಿ ಇಡೀ ಜಗತ್ತಿಗೆ ಗೊತ್ತು, ಇವನ್ ಸೈಂಟಿಸ್ಟ್ ಕೂಡ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಜಗತ್ತಿನಾದ್ಯಂತ ಇದ್ರ ಬಗ್ಗೆ ಯಾಕೆ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಿಲ್ಲ ಅಥವಾ ವಹಿಸಿದಾರೆ ಏನೋ ನಮಗೂ ಗೊತ್ತಿಲ್ಲ ಸರ್. ಅದು ನಮ್ಮ ದೇಶದಲ್ಲಿ ಇದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ನಾವು ಅದ್ರ ಬಗ್ಗೆ ಅಧ್ಯಯನವನ್ನು ಮಾಡಿ ಅದರ ಡೆವಲಪ್ಮೆಂಟ್ಸ್ ಅನ್ನ ತಿಳ್ಕೊಂಡು ಸಿದ್ಧರಾಗಿದ್ದೇವೆ ಅಂತ ಸರ್, ಇನ್ನು ಮುಂದೆ ಏನ್ ಮಾಡಬಹುದು ಅಂತ? ನಮ್ ದೇಶದಲ್ಲಿ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಇವಾಗ ಕರೋನಾ ವೈರಸ್ ಬಂದ ಕೂಡಲೇ ಅದನ್ನ ಪರೀಕ್ಷೆ ಮಾಡಿಬಿಟ್ಟು ಅದು ಇದೆಯಾ ಇಲ್ವೇ ಅಂತ ತಿಳ್ಕೊಳ್ಳುವಂತ ಒಂದು ಪ್ರಯೋಗವನ್ನ ನಮ್ ದೇಶದಲ್ಲಿ ಅನೇಕ ಜನ ತಕ್ಷಣ ಮಾಡೋದಕ್ಕೆ ಸಾಧ್ಯವಾಯಿತು. ಅದೆಲ್ಲ ನಮ್ಮಲ್ಲಿ ವೈಜ್ಞಾನಿಕವಾಗಿ ನಾವು ಮುಂದುವರೆದಿದ್ದೀವಿ ಅನ್ನೋದಕ್ಕೆ ನಿಜವಾಗ್ಲೂ ನಿದರ್ಶನ. ಅದು ಏನಾಗ್ಬಿಟ್ಟಿದೆ ಅಂದ್ರೆ ನಮ್ಮ ದೇಶದಲ್ಲಿ ವೈಜ್ಞಾನಿಕ ತಿಳುವಳಿಕೆ ಒಂದೇ ಸಮನಾಗಿ ಹರಡಿಲ್ಲ. ನಮ್ಮ ಕೇಂದ್ರ ನಡೆಸ್ತಾ ಇರುವಂತ ಕ್ಷೇತ್ರಗಳಲ್ಲಿ ಅಂದ್ರೆ ಇವನ್ ನಮ್ಮ ತಾತ ವಿಜ್ಞಾನ ಮಂದಿರ ಅಥವಾ NCBS ಇಂತ ಸಂಸ್ಥೆಗಳಲ್ಲಿ ಬಹಳಷ್ಟು ಸಂಶೋಧನೆ ನಡೀತಾ ಇದೆ. ಈ ಸಂಶೋಧನೆಯ ಫಲ ಎಲ್ಲರಿಗೂ ಸಮವಾಗಿ ದೊರೆತಿಲ್ಲ. ಹೀಗಾಗಿ ಇವಾಗ ಈ ಕಾರ್ಯಕ್ರಮನೇ ತಗೊಳ್ಳಿ, ಇಂಥ ಕಾರ್ಯಕ್ರಮ ಹೆಚ್ಚು ಜನ ತಲುಪಿದ್ರೆ ಸಹಜವಾದ ತಿಳುವಳಿಕೆ ಇರುತ್ತೆ. ಆದ್ರೆ ತಿಳುವಳಿಕೆ ಖಂಡಿತವಾಗಿಯೂ ಬಹಳ ಅವಶ್ಯಕತೆ. ಆದ್ರೆ ನಮ್ಮ ಸಂಶೋಧನೆ ಇದೆಯಲ್ಲ, ಸಂಶೋಧನೆ ಸಾಕಷ್ಟು ಮಾಡಿದೀವಿ ನಾವು, ಅದರಲ್ಲೇನು ನಾವು ತೃಪ್ತಿ ಪಟ್ಕೊಳ್ಳುವಂತ ಸಂದರ್ಭದಲ್ಲಿ ಇಲ್ಲ. ನಾವು ನಮ್ಮ ಸಂಶೋಧನಾ ಸಂಸ್ಥೆಗಳಲ್ಲಿ ಸಾಕಷ್ಟು ಸಂಶೋಧನೆ ನಡೀತಾ ಇದೆ. ಅಂದ್ರೆ ನೀವು ಕೆಲವು ಇವಾಗ ಯುರೋಪಿಯನ್ ಕಂಟ್ರೀಸ್ ಅಥವಾ ಅಮೆರಿಕಾಗೆ ಹೋಲಿಸಿದ್ರೆ ನಮ್ಮಲ್ಲಿ ಸಂಶೋಧನೆ ಕಡಿಮೆ. ಆದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಹೋಲಿಸ್ಕೊಂಡ್ರೆ ನಾವು ಸಾಕಷ್ಟು ಸಂಶೋಧನೆಯನ್ನು ಮಾಡಿದೀವಿ, ಅದರಲ್ಲಿ ಅನುಮಾನ ಇಲ್ಲ. ಆದ್ರೆ ಇದನ್ನ ನಮ್ಮ ಜನಗಳಿಗೆ ತಿಳುವಳಿಕೆ, ನಮ್ಮ ಜನಗಳ ತಿಳುವಳಿಕೆ ಒಳಗೆ ಬರೋವಂಗೆ ಮಾಡುವಂತ ಪ್ರಯತ್ನಗಳು ಹೆಚ್ಚಾಗಬೇಕು. ನಮಸ್ಕಾರ ಸರ್.
ಥ್ಯಾಂಕ್ ಯು ಸರ್. ಇದಕ್ಕೆ ತುಂಬಾ ಧನ್ಯವಾದಗಳು. ನಾವು ಶಿಕ್ಷಣ ಕರ್ನಾಟಕ ವೇದಿಕೆಯ ಮೂಲಕ ಉಪನ್ಯಾಸಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಸರಣಿ ಉಪನ್ಯಾಸಗಳಲ್ಲಿ ಇವತ್ತು ಭಾನುವಾರ ಸಂಜೆ 6 ಗಂಟೆಗೆ 15ನೇ ಉಪನ್ಯಾಸ ಕಾರ್ಯಕ್ರಮ ಇದೆ. ಇವತ್ತಿನ ವಿಷಯ ಮಕ್ಕಳ ಸಮಗ್ರ ಮನೋವಿಕಾಸಕ್ಕೆ ಮಾರ್ಗಸೂಚಿಗಳು ಅಂತ ಹೇಳಿ. ಇದಕ್ಕೆ ಸಂವಾದಕಾರರಾಗಿ ಮಾಸ್ಟರ್ ಅವರು ಭಾಗವಹಿಸ್ತಾ ಇದ್ದಾರೆ, ಖ್ಯಾತ ರಂಗಭೂಮಿ ಹಾಗೂ ಚಲನಚಿತ್ರ ನಿರ್ದೇಶಕರು, ಹಾಗೆ ಲೇಖಕರು ಕೂಡ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಇದರ ಲಿಂಕ್ ಅನ್ನು ಕೂಡ ನಾನು ಗುಂಪಿನಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಬಹಳ ಸ್ತುತ್ಯವಾದ ಕಾರ್ಯಕ್ರಮ ನಡೆಸಿದ್ದೀರಿ. ಇನ್ನೂ ಹೆಚ್ಚು ಜನಗಳಿಗೆ ತಲುಪುವ ಹಾಗೆ ಕಾರ್ಯಕ್ರಮ ನಡೆಸಿ ನಿಮಗೆ ಬಹಳ ಧನ್ಯವಾದಗಳು. ಕಾರ್ಯಕ್ರಮವನ್ನ ಮುಗಿಸುವ ಸಮಯ ಆಯ್ತು. ಈ ವಿದ್ಯಾರ್ಥಿ ವಿಜ್ಞಾನಿ ಸಂವಾದದ ಈ ಮಾಲಿಕೆಯ ಮೊದಲನೇ ಪ್ರಯತ್ನ ಇದು, ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಪ್ರೊಫೆಸರ್ MRN ಮೂರ್ತಿ ಅವರು ಬಹಳ ದೊಡ್ಡ ವಿಜ್ಞಾನಿ ಆಗಿರುವ ಹಾಗೆ ಒಳ್ಳೆ ಸಂವಹನಕಾರರು ಕೂಡ ಅನ್ನೋದು ನಮ್ಗೆ ಸ್ಪಷ್ಟವಾಗಿದೆ. ಎಷ್ಟು ಚೆನ್ನಾಗಿ ಸರಳ ಭಾಷೆಯಲ್ಲಿ ನಮ್ಗೆಲ್ಲರನ್ನು ವೈರಸ್ನ ಬಗ್ಗೆ ಅದರ ಪೂರ್ವಾಪರಗಳನ್ನೆಲ್ಲ ಹೇಳಿ ಅದನ್ನ ಎಲ್ಲ ಪ್ರಶ್ನೆಗಳಿಗೆ ಬಹಳ ಖಚಿತವಾದ ಉತ್ತರಗಳನ್ನ ನೀಡಿದ್ದಾರೆ. ಈ ಮಾಲಿಕೆ ಮುಂದುವರಿತಿದೆ, ಹಾಗೆ ಈ ಮುಂದಿನ ಮಾಲಿಕೆಗಳಲ್ಲಿ ಹೆಚ್ಚು ಮಕ್ಕಳು ಭಾಗವಹಿಸುವ ಹಾಗೆ ಇಲ್ಲಿ ಭಾಗವಹಿಸಿದವರೆಲ್ಲರೂ ತಮ್ಮ ಮಕ್ಕಳು ಹಾಗೆ ತಮ್ಮ ಜೊತೆಗಿರುವ ತಮ್ಮ ಆ ಕಡೆ ಈ ಕಡೆ ಮಕ್ಕಳಿಗೂ ಕೂಡ ಇದರ ಲಾಭ ಸಿಗುವ ಹಾಗೆ ಪ್ರಯತ್ನಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡೆಯುವಂತಹ ಒಂದು ಕ್ರಮ ಇದೆಯಲ್ಲ, ಅವರು ಸ್ವತಃ ಪ್ರಶ್ನೆಗಳನ್ನ ಕೇಳ್ತಾ ಉತ್ತರಕ್ಕಿಂತ ಮುಖ್ಯವಾದ್ದು ಆ ಪ್ರಶ್ನೆಗಳೇ ಅಂದ್ಕೊಳ್ತೇನೆ. ಆ ಒಂದು ಪದ್ಧತಿಯನ್ನ ಜೀವಂತವಾಗಿಡೋದು ಮತ್ತೊಂದು ಕಲಿಕೆಯ ಪ್ರಕ್ರಿಯೆಯಾಗಿ ಅದನ್ನ ಮುಂದುವರಿಸಲಿಕ್ಕೆ ಅದು ಬಹಳ ಮುಖ್ಯ ಅಂದ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ಕೋಣ. ಪ್ರೊಫೆಸರ್ ತುಂಬಾ ಧನ್ಯವಾದಗಳು. ನಿಮ್ಮ ಈ ಮೊದಲನೇ ಸಂಚಿಕೆ ಇಷ್ಟು ಅದ್ಭುತವಾಗಿ ಮೂಡಿ ಬರ್ಲಿಕ್ಕೆ ನಿಮ್ಮ ಸಂವಹನ ಮತ್ತೆ ನಿಮ್ಮ ತಿಳು ಬಹಳ ಮುಖ್ಯ ಅಂದ್ಕೊಳ್ತೇನೆ. BGVS ನ ಪರವಾಗಿ ಮತ್ತೆ ಎಲ್ಲರ ಪರವಾಗಿ ತಮ್ಗೆಲ್ಲರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಮಚ್.